ನನಗೆ ಡಾಕ್ಟರ್ ಬಿ ಡಿ ಜತ್ತಿಯವರ ಜೀವನ ಮತ್ತು ಸಾಧನೆ ಈ ವಿಚಾರದ ಬಗ್ಗೆ ಮಾತನಾಡಬೇಕು ಬಸವ ಸಮಿತಿಯ ಅರಿವಿನ ಮನೆಯಲ್ಲಿ ಅಂತಕ್ಕಂಥ ವಿಷಯ ಬಂದಾಗ ನಾನು ತುಂಬ ಸಂತೋಷಪಟ್ಟೆ. ನಾನು ಮತ್ತು ಬಸವ ಸಮಿತಿಯ ಒಡನಾಟ ಸುಮಾರು 20-22 ವರ್ಷಗಳ ಹಿಂದಿನಿಂದ ಆರಂಭ ಆದದ್ದು. ನಾನು ಎಮ್ ಎ ಬಿಸಿ ರೇಣುಕಾಚಾರ್ಯ ಕಾಲೇಜಲ್ಲಿ ಕನ್ನಡ ಅಧ್ಯಾಪಕನಾಗಿ ಕಾರ್ಯನಿರ್ವಹಿಸೋದಕ್ಕೆ ಬಂದಾಗ ನನ್ನ ಮೊದಲ ಉಪನ್ಯಾಸವನ್ನು ಕೊಟ್ಟಿದ್ದು ಬಸವ ಸಮಿತಿಯಲ್ಲಿ. ಆಗಿನ್ನೂ ಸಾಹಿತ್ಯದ ಆಳ ಅಗಲಗಳು, ವಚನ ಸಂಸ್ಕೃತಿಯ ನಿಜವಾದ ಎತ್ತರ ಬಿತ್ತರಗಳ ಪ್ರಾಥಮಿಕ ಜ್ಞಾನವು ಖಂಡಿತ ನನಗೆ ಅವಾಗಿರಲಿಲ್ಲ. ಆದರೆ ಅಂಥ ಸಂದರ್ಭದಲ್ಲಿ ನನ್ನ ಬೆನ್ನತಟ್ಟಿ ಈ ವೇದಿಕೆಯನ್ನು ಕೊಟ್ಟು ನನ್ನ ಬೆಳವಣಿಗೆ ಸಾಹಿತ್ಯದ ವಚನ ಸಾಹಿತ್ಯದ ವಿಕಾಸದಲ್ಲಿ ನನ್ನನ್ನು ತೊಡಗಿಸ್ಕೊಳ್ಳೋ ಹಾಗೆ ಕ್ರಿಯಾಶೀಲತೆಯನ್ನು ಉಂಟು ಮಾಡಿದ್ದು ಲಿಂಗೈಕ್ಯ ಹಿರಿಯರಾದಂತಹ ಶ್ರೀ ಬಿ ಡಿ ಜತ್ತಿಯವರು. ನನ್ನ ಆ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಬಿ ಡಿ ಜತ್ತಿಯವರು ಮತ್ತು ಲಿಂಗೈಕ್ಯ ಡಾಕ್ಟರ್ ಎಂ ಸಿ ಮೋದಿಯವರು ಅಂಥವ್ರ ಜೊತೆಯಲ್ಲಿ ನಾನಿಲ್ಲಿ ಕುಳಿತಿದ್ದೆ ಈ ವೇದಿಕೆಯಲ್ಲಿ. ಮತ್ತು ಶರಣ ಮೇದರ ಕೇತೆಯನ್ನು ಬಗ್ಗೆ ನಾನು ಉಪನ್ಯಾಸವನ್ನು ಆ ಸಂದರ್ಭದಲ್ಲಿ ನೀಡಿದ್ದೆ. ಬಹುಶಃ ಆ ಫೋಟೋ ನೋಡಿದಾಗೆಲ್ಲ ನನಗೆ ನೆನಪು ಬರ್ತಕ್ಕಂಥದ್ದು ಅಂದರೆ ಬಸವ ಸಮಿತಿಯ ಅವತ್ತಿನ ಸಂದರ್ಭದಲ್ಲಿ ನಾನು ಆ ಉಪನ್ಯಾಸವನ್ನು ಕ್ರಿಯಾಶೀಲವಾಗಿ ಕೊಡಲಿಲ್ಲ ಅಂದಿದ್ದರೆ, ನನ್ನ ಬೆನ್ನು ತಟ್ಟಲಿಲ್ಲ ಅಂದಿದ್ದರೆ, ಬಹುಶಃ ನಾನು ಇವತ್ತು 16 ಲೇಖನಗಳನ್ನು ಪುಸ್ತಕಗಳನ್ನು ಬರೆಯೋ ಮಟ್ಟಿಗೆ ನಾನು ಬೆಳೀತಾ ಇರಲಿಲ್ವೇನೋ ಅಂತ ಅನ್ನಿಸ್ತದೆ ಆ ಅಂಶವನ್ನು ಗಮನಿಸ್ಕೊಂಡಾಗ. ಆಮೇಲೆ ಬಿ ಡಿ ಜತ್ತಿಯವರ ಬಗ್ಗೆ ಮಾತನಾಡೋದು ಅಂದರೆ ಒಂದು ಅರ್ಥದಲ್ಲಿ ಸಮುದ್ರದ ಒಳಗಡೆ ಹೋಗಿ ಒಂದು ಬೊಗಸೆ ನೀರಿಡ್ಕೊಂಡಂಗೆ. ಯಾಕೆ ಅಂದರೆ ಸಾವಳಗಿಯಂತಹ ಒಂದು ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿ 10ನೇ ವಯಸ್ಸಿಗೇ ಬಾಲ್ಯ ವಿವಾಹಕ್ಕೆ ಒಳಗಾಗಿ ಭಾರತದ ರಾಷ್ಟ್ರಪತಿಯ ಸ್ಥಾನಕ್ಕೆ ಏರೋದಿದೆಯಲ್ಲ, ಆ ಸಾಧನೆಯ ಮಾರ್ಗವನ್ನು ಕ್ರಮಿಸೋದಿದೆಯಲ್ಲ, ಬಹುಶಃ ಒಬ್ಬ ವ್ಯಕ್ತಿಗೆ ಇದು ಸಾಧ್ಯನೇ ಅಂತ ಪ್ರಶ್ನೆ ಹಾಕ್ಕೊಂಡ್ರೆ ಹೌದು ಅಂತ ಹೇಳೋ ಎದೆಗಾರಿಕೆ ಬಿ ಡಿ ಜತ್ತಿಯವರ ಹೆಸರಲ್ಲಿ ಮಾತ್ರ ಇದೆಯೇ ಹೊರತಾಗಿ ಭರತಖಂಡದಲ್ಲಿ ಬೇರೆ ಯಾರ ಹೆಸರಲ್ಲೂ ಇಲ್ಲ ಅನ್ನೋದನ್ನು ನಾವು ಯಾವ ವೇದಿಕೆಯಿಂದ ಬೇಕಾದರೂ ಹೇಳಬಹುದು. ಆ ಹಿಮಾಲಯ ಸದೃಶವಾಗಿ ಬೆಳೆದು ನಿಂತಿದ್ದರೂ ಸಹ ಆ ಸರಳತೆ, ಸಜ್ಜನತೆ, ಆ ಸುಸಂಸ್ಕೃತ ಮನೋಧರ್ಮ, ಎನಗಿಂತ ಕಿರಿಯರಿಲ್ಲ ಅಂತಕ್ಕಂಥ ವಿಶ್ವ ವಿಶಾಲವಾದಂತಹ ಮಾನವೀಯ ಮೌಲ್ಯ ಬಹುಶಃ ಜಗತ್ತಿನ ವಿರಳರಲ್ಲಿ, ಅತಿ ವಿರಳ ಚಿಂತಕರಲ್ಲಿ ಮಾತ್ರ ನಾವು ಗಮನಿಸ್ಕೊಳ್ಳೋದಕ್ಕೆ ಸಾಧ್ಯ. ಅಂತಹ ಹಿರಿಯರ ಹೆಸರನ್ನು ಸ್ಮರಿಸ್ಕೊಳ್ಳೋದೆ ಅಥವಾ ಅವರ ಸಾಧನೆಯ ಮಾರ್ಗದ 4 ವಿಚಾರಗಳನ್ನು ಅರ್ಥಕೊಳ್ಳೋದೆ ನಮ್ಮ ಬದುಕಿನ ಪುಣ್ಯ ಅಥವಾ ನಮ್ಮ ಆದರ್ಶ ಅಂತ ಅಂದ್ಕೊಳ್ಬೋದು. ಯಾಕೆಂದರೆ ಇವತ್ತಿನ ಸಂದರ್ಭವನ್ನು ನೋಡಿಬಿಟ್ರೆ ಹಣ, ಅಧಿಕಾರ ಅಥವಾ ಸ್ಥಾನಮಾನಗಳಿಗೋಸ್ಕರ ಎಷ್ಟೆಲ್ಲ ವೈಚಿತ್ರ್ಯಗಳು ನಾವು ಕಾಣ್ತೀವಿ. ಆದರೆ ಯಾವುದನ್ನೂ ಬಯಸಲಿಲ್ಲ, ಎಲ್ಲವೂ ಸಹ ಬಯಸದೇ ಬಂದ ಭಾಗ್ಯ. ಎಷ್ಟು ವಿಚಿತ್ರ ನೋಡಿ, ಒಂದು ಪಂಚಾಯತಿಯ ಸರಪಂಚರಾಗಿ ಆಯ್ಕೆಯಾಗಿ, ಮುಂಬೈ ಸಂಸದೀಯ ಸಭೆಯ ಕಾರ್ಯದರ್ಶಿಯಾಗಿ ಅಲ್ಲಿ ಕಾರ್ಯನಿರ್ವಹಿಸ್ತಾ, ಕರ್ನಾಟಕ ಏಕೀಕರಣದ ನಂತರ ರಾಜ್ಯ ಭೂ ಸುಧಾರಣಾ ಮಂಡಳಿಯ ಅಧ್ಯಕ್ಷರಾಗಿ, ಆಮೇಲೆ 1958-62 ರಾಜ್ಯದ ಮುಖ್ಯಮಂತ್ರಿಗಳಾಗಿ, ಅಂದರೆ ಅವರು ಕ್ರಮಿಸಿದಂತಹ ಒಂದೊಂದು ಹಂತಗಳು ನೋಡಿ. ಆಮೇಲೆ ಮುಖ್ಯಮಂತ್ರಿಯಾಗಿದ್ದರೂ ಸಹ ಆ ನಂತರ ನಿಜಲಿಂಗಪ್ಪನವರು ಕರ್ನಾಟಕದ ಮುಖ್ಯಮಂತ್ರಿಗಳಾದಾಗ, ಅರ್ಥ ಸಚಿವರಾಗಿ ನೀವು ಬರಬೇಕು ಆಯ್ಕೆಯಾಗಿ ಅಂತ ಹೇಳಿದಾಗ, ನಾನು ಮುಖ್ಯಮಂತ್ರಿಯಾಗಿದ್ದವರು ಮತ್ತೆ ನಾನು ಮಂತ್ರಿ ಆಗೋದಾ? ಬಟ್ ಇವತ್ತು 100-99 ಜನರಲ್ಲಿ ಈ ಗುಣಗಳನ್ನು ಕಾಣ್ತೀರಿ. ಆದರೆ ಬೆಳೆದಿದ್ದು ಬಾಗುತ್ತೆ, ತಾವು ಮುಖ್ಯಮಂತ್ರಿಯಾಗಿ ವಾಪಸ್ ಬಂದಮೇಲೂ ಮತ್ತೆ ಅರ್ಥಮಂತ್ರಿಗಳಾಗಿ ಸಮಾಜ ಸೇವೆ ಮಾಡಲಿಕ್ಕೆ ಯಾವುದೂ ಶ್ರೇಷ್ಠವಲ್ಲ, ಯಾವುದೂ ಕನಿಷ್ಠವಲ್ಲ ಅಂತಕ್ಕಂಥ ಶರಣರ ನಿಜವಾದ ಕಾಯಕದ ದೃಷ್ಟಿ ಮತ್ತು ಕೆಲಸಕ್ಕೆ ಕೊಡ್ತಕ್ಕಂಥ ಗೌರವ, ಬಹುಶಃ ಇಂತಹ ಮೇರು ವ್ಯಕ್ತಿತ್ವ ಬಿ ಡಿ ಜತ್ತಿಯವರದು. ಆ ದೃಷ್ಟಿಯಿಂದಲೇ ಅವರಿಗೆ ಎಲ್ಲ ಸ್ಥಾನಮಾನಗಳು ಸಹ ಬಯಸದೇ ಬಂದ ಭಾಗ್ಯ. 1968-72 ಪಾಂಡಿಚೇರಿಯ ಲೆಫ್ಟಿನೆಂಟ್ ಗವರ್ನರ್ ಆಗಿ, ಒರಿಸ್ಸಾ ರಾಜ್ಯದ ರಾಜ್ಯಪಾಲರಾಗಿ, 1974-79 ಭಾರತದ ಉಪರಾಷ್ಟ್ರಪತಿ ಮತ್ತು ಹಂಗಾಮಿ ರಾಷ್ಟ್ರಪತಿಗಳಾಗಿ ಭಾಗಶಃ ಅವರ ಸಾಧನೆ. ವಾಮನ ತ್ರಿವಿಕ್ರಮನಾಗಿ ಬೆಳೆದದ್ದನ್ನು ನಾವು ಪುರಾಣದಲ್ಲಿ ಓದ್ತೀವಿ, ಭಾಗಶಃ ನಮ್ಮ ಕಣ್ಮುಂದೆ ಇದ್ದಂತಹ ಲೈವ್ ಎಕ್ಸಾಂಪಲ್. ಆಮೇಲೆ ಇಷ್ಟೊಂದು ಸ್ಥಾನಮಾನಗಳು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಸಿಗಲಿಕ್ಕೆ ಸಾಧ್ಯ ಇಲ್ಲ.
ಸಿಕ್ಕರೂ ಅವರು ಯಾವ ಲೆವೆಲ್ಗೆ ಗುಣಗಳನ್ನೇ ಬೆಳೆಸ್ಕೊಳ್ಬೋದು ನೋಡಿ. ಆದರೆ ಬಿ ಡಿ ಜತ್ತಿಯವರ ಜೀವನದಲ್ಲಿ ನೋಡಿ, ಅವರ ಹೆಸರಲ್ಲೇ ಇದೆ ಬಿ ಡಿ, ಬಸಪ್ಪ ದಾನಪ್ಪ ನಿಜ, ಆದರೆ ಇಂಗ್ಲೀಷನ್ನ ಬಿಡಿ ಇದೆಯಲ್ಲ, ಅದನ್ನು ಕನ್ನಡದ ಬಿಡಿ ಬಿಡಿ ಬಿಡಿ, ಕಾಮ ಕ್ರೋಧ ಮೋಹ ಮದ ಮಾತ್ಸರ್ಯ ದುರಾಸೆ ಅಧಿಕಾರ ಎಲ್ಲ ಬಿಡಿ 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 ಬಿಟ್ಟುಬಿಟ್ಟಿದೆ ಬಾಗಿದ್ದೆ. ಬಹುಶಃ ಇಂತಹ ಮೇರು ವ್ಯಕ್ತಿ, ಅದಕ್ಕೆ ನಾನು ಹೇಳೋದೇನೆಂದರೆ ದವಡಗಿರಿಯ ಮೇರು ವ್ಯಕ್ತಿತ್ವ ನಿಜವಾದ ಮಾನವ ರೂಪದ ಮೌಂಟ್ ಎವರೆಸ್ಟ್ ಅಂದರೆ ನಾವ್ಯಾರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಅಂತಹ ವ್ಯಕ್ತಿತ್ವ. ಆಮೇಲೆ ಇಚ್ಛಾಶಕ್ತಿಯೊಂದಿದ್ದರೆ ಅದನ್ನು ಕ್ರಿಯಾಶಕ್ತಿಯಾಗಿ ಮಾರ್ಪಡಿಸ್ಕೊಂಡ್ರೆ ಎಂತಹ ವ್ಯಕ್ತಿತ್ವನೂ ಸಹ ಜಗತ್ತಿನಲ್ಲಿ ಸರ್ವಶ್ರೇಷ್ಠವಾದದ್ದನ್ನು ಸಾಧಿಸ್ಬೋದು ಅನ್ನೋದಕ್ಕೂ ಬಿ ಡಿ ಜತ್ತಿಯವರು ಒಂದು ಅತ್ಯುತ್ತಮವಾದಂತಹ ಉದಾಹರಣೆಯಾಗಿದ್ದು. ಆಮೇಲೆ ಬಿ ಡಿ ಜತ್ತಿಯವರು ಎಷ್ಟೇ ಬೆಳೆದರೂ ಸಹ ತಮ್ಮ ಮಕ್ಕಳನ್ನು ರಾಜಕಾರಣದಲ್ಲಿ ಮುಂದೆ ತರಲಿಕ್ಕೆ ಪ್ರಯತ್ನ ಪಡಲಿಲ್ಲ. ರಾಜಕಾರಣದಲ್ಲಿ ಬೆಳೆಸಿ ಮತ್ತೊಬ್ಬ ರಾಜಕಾರಣಿಯನ್ನಾಗಿ ತಮ್ಮ ಮಕ್ಕಳನ್ನು ಮಾಡಲಿಕ್ಕೆ ಇಷ್ಟಪಡಲಿಲ್ಲ. ಮಕ್ಕಳಿಗೆ ಇವತ್ತಿಂತರ ಅಲ್ವಾ, ಆದರೆ ಒಳ್ಳೆಯ ವಿದ್ಯೆ, ಒಳ್ಳೆಯ ಬುದ್ಧಿ, ಸತ್ಪಥ, ಸನ್ಮಾರ್ಗ ಮತ್ತು ಬಸವ ಪ್ರಜ್ಞೆಯನ್ನು ಜೀವನದಲ್ಲಿ ಬದುಕಿನ ದೇಹದ ನರನಾಡಿಗಳಲ್ಲಿ ರಕ್ತದ ಒಂದೊಂದು ಇಂಚಿಂಚಿನಲ್ಲೂ ಕ್ರಿಯಾಶೀಲವಾಗಿ ಉಳಿಸ್ಕೊಂಡಿದ್ರಲ್ಲ, ಅದನ್ನು ತಮ್ಮ ಮಕ್ಕಳಿಗೆ ಬಳುವಳಿಯಾಗಿ ಕೊಟ್ಟಿದ್ದರು. ಬಹುಶಃ ಬಸವ ಪ್ರಜ್ಞೆಯನ್ನು ವಿಶ್ವದೆಲ್ಲೆಡೆ ಪಸರಿಸೋದಕ್ಕೆ ಕಾರಣಕರ್ತರಾದದ್ದಿದೆಯಲ್ಲ, ಆ ಮಟ್ಟಿನಲ್ಲಿ ಬಸವ ಸಮಿತಿಯನ್ನು ಕಟ್ಟಿ ಬೆಳೆಸಿದ್ದಿದೆಯಲ್ಲ, ಇವತ್ತು ನಾವು ನಿಂತ್ಕೊಂಡು ಮಾತನಾಡ್ತಾ ಇರ್ತಕ್ಕಂತಹ ಈ ಬಸವ ಸಮಿತಿಯನ್ನು, ಹಾಗೆ ಬೆಂಗಳೂರಿನಲ್ಲಿ ನಮ್ಮ ರಾಜಕಾರಣದಲ್ಲಿರ್ತಕ್ಕಂಥ ಬಸವೇಶ್ವರ ಸಹಕಾರ ಸಂಘಕ್ಕೆ ಜಾಗವನ್ನು ಕೊಟ್ಟು ಅಲ್ಲಿ ಆ ಸಮಸ್ಯೆ ತಲೆ ಎತ್ತೋದು, ಈ ಥರ ಹತ್ತಾರು ನೂರಾರು ಸಂಸ್ಥೆಗಳು ಮತ್ತು ಕೆಲಸಗಳನ್ನು ಬಿ ಡಿ ಜತ್ತಿಯವರು ತಮ್ಮ ಜೀವನದಲ್ಲಿ ತುಂಬ ಕ್ರಿಯಾಶೀಲವಾಗಿ ಮಾಡಿಕೊಟ್ಟಿದ್ದಾರೆ, ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ. ಯಾಕೆಂದರೆ ಅವರು ಎಲ್ಲ ವ್ಯಕ್ತಿಗಳಿಗೂ ಸಮಾನವಾದ ಗೌರವವನ್ನು ಕೊಡ್ತಾಯಿದ್ರು, ಆ ವೃತ್ತಿಗಳಲ್ಲೂ ಸಹ ಆ ರೀತಿ. ಇನ್ನೊಂದು ಮಾತನ್ನು ಹೇಳಬೇಕಂದ್ರೆ ಒಂದು ಒಳ್ಳೆಯ ಎಕ್ಸಾಂಪಲ್ ಕೊಡಬೇಕು ಅನಿಸುತ್ತೆ ನನಗೆ, ಬಸವ ಪ್ರಜ್ಞೆ ಮತ್ತು ಬಿ ಡಿ ಜತ್ತಿಯವರ ವ್ಯಕ್ತಿತ್ವ. ಆಮೇಲೆ ರಾಜಕಾರಣ ಮತ್ತು ಆಧ್ಯಾತ್ಮಿಕ ಕ್ಷೇತ್ರ ಎರಡೂ ಪರಸ್ಪರ ವೈರುಧ್ಯ, ಆದರೆ ಎರಡೂ ವಿರುದ್ಧವಾದ ವೈರುಧ್ಯಗಳನ್ನು ಒಂದು ಕಡೆಯಲ್ಲಿ ಸಾದೃಶ್ಯ ಮಾಡಿಕೊಂಡು ಸಮನ್ವಯತೆಯಲ್ಲಿ ಎರಡನ್ನೂ ಬೆಳೆಸ್ಕೊಂಡು ತೂಗಿಸ್ಕೊಂಡು ಹೋಗೋದಿದೆಯಲ್ಲ, ಆದರೆ ಎರಡರ ಗುಣ ಒಂದೇ, ಸಮಾಜ ಸೇವೆ. ಆ ಸಮಾಜ ಸೇವೆಯ ಹಿನ್ನೆಲೆ ಒಳಗಡೆ ತಮ್ಮ ಅಂತರಂಗದ ವಿಕಾಸ, ಆಧ್ಯಾತ್ಮ ಸಿದ್ಧಿ, ಸಿದ್ಧಿಯನ್ನು ಸಾಧಿಸ್ಕೊಂಡಿರ್ತಕ್ಕಂಥ ಮಹಾಪುರುಷರು ಅಂತ ಹೇಳೋದು ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂತಂದರೆ ನೋಡಿ, ಜಡ್ರಿ ದಾಸಮೇನವರ ಒಂದು ವಚನ ಇದೆ, ಅವರು ಒಂದು ವಚನ ಹೇಳ್ತಾರೆ, ಎರಡು ವಿರುದ್ಧ ವಿಚಾರಗಳನ್ನು ಒಂದು ಕಡೆ ತಂದು ಆ ಸಾಧನೆಯ ಸಿದ್ಧಿಯನ್ನು ಪ್ರಸ್ತಾಪ ಮಾಡ್ತಕ್ಕಂಥದ್ದು. ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ಆಮೇಲೆ ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮವ ಯಾರೂ ಕಾಣದಂತಿರಿಸಿದೆ, ನೀ ಬೆರೆಸುವ ಭೇದಕ್ಕೆ ಬೆರಗಾದಿನಯ್ಯ ರಾಮನಾಥ. ನೋಡಿ, ಇದು ಬಿ ಡಿ ಜತ್ತಿಯವರ ರಾಜಕಾರಣ ಮತ್ತು ಆಧ್ಯಾತ್ಮ ಈ ಎರಡೂ ಕ್ಷೇತ್ರಗಳನ್ನು ಒಂದು ಕಡೆ ತೊಗೊಂಡು ಆ ಸಮನ್ವಯತೆಯನ್ನು ಮಾಡ್ತಾ ಮಾಡ್ತಲೇ ಬಹುಶಃ ಈ ಬಿ ಡಿ ಜತ್ತಿಯವರ ವ್ಯಕ್ತಿತ್ವ ಹೀಗೆ ಬೆಳಿಬೇಕು ಅಂತಕ್ಕಂಥದ್ದು ಆ ಶಿವಶಕ್ತಿ. ಆ ದೃಷ್ಟಿಯಿಂದಲೇ ಬಸವ ಪ್ರಜ್ಞೆಯನ್ನು ಸಮಾಜದ ವಿಕಾಸದ ಪ್ರಜ್ಞೆಯನ್ನಾಗಿ ಮಾಡಿಕೊಂಡು ಬೆಳೆಸಿದ್ದಿದೆಯಲ್ಲ ರಾಜಕಾರಣ ಮತ್ತು ಒಟ್ಟೊಟ್ಟಿಗೆ ಆಧ್ಯಾತ್ಮಿಕ ಈ ಬಸವ ಪ್ರಜ್ಞೆಯನ್ನು ಬೆಳೆಸ್ಕೊಂಡಿದ್ದು. ನೋಡಿ, ಹಾಗೆ ಅವರ ಅಂತರಂಗ ಮತ್ತು ಬಹಿರಂಗ, ಲೌಕಿಕ ಅವರ ಅಲೌಕಿಕ ಎರಡೂ ದೃಷ್ಟಿಗಳಲ್ಲೂ. ಮರದಲ್ಲಿ ಬೆಂಕಿ ಗುಣ ಇದ್ದ ಹಾಗೆ, ಹಾಲೊಳಗೆ ತುಪ್ಪದ ಕಂಪಿನ ಗುಣ ಇದ್ದ ಹಾಗೆ, ಶರೀರದಲ್ಲಿ ಆತ್ಮ ಇದ್ದ ಹಾಗೆ, ಬಹುಶಃ ನಿಜವಾಗಲೂ ಬಿ ಡಿ ಜತ್ತಿಯವರ ಆತ್ಮದಲ್ಲಿ ಬಸವಣ್ಣ ಅಂತಕ್ಕಂಥ ಪ್ರಜ್ಞೆ ಅದು ಸದಾಕಾಲ ಜಾಗೃತವಾಗಿರ್ತಾ ಇತ್ತು. ಬಸವ ಪದ ಇಲ್ಲದೆ ಬಿ ಡಿ ಜತ್ತಿಯವರ ಬದುಕು ಇಲ್ಲ. ಹಾಗೆ ಬಸವ ಪ್ರಜ್ಞೆಯನ್ನು ತಮ್ಮ ಉಸಿರನ್ನಾಗಿ ಮಾಡಿಕೊಂಡು ಬೆಳೆದವರು ಲಿಂಗೈಕ್ಯ ಬಿ ಡಿ ಜತ್ತಿಯವರು. ಆಮೇಲೆ ನಾವು ಈ ನಾಲ್ಕು ಥರ ಮೋಡಗಳನ್ನು ಕಾಣ್ತೀವಿ. ಕೆಲವು ಮೋಡಗಳೇನು ಮಾಡ್ತವೆ, ಗುಡುಕ್ತವೆ, ಮಳೆ ಸುರಿಸಲ್ಲ. ಇನ್ನು ಕೆಲವು ಮೋಡಗಳು ಗುಡುಗೋದಿಲ್ಲ, ಮಳೆ ಸುರಿಸ್ತವೆ. ಇನ್ನು ಕೆಲವು ಮೋಡಗಳು ಗುಡುಗೋದೂ ಇಲ್ಲ, ಮಳೆನೂ ಸುರಿಸಲ್ಲ, ಸುಮ್ಮನಿರ್ತವೆ. ಇನ್ನು ಕೆಲವು ಮೋಡಗಳು ಚೆನ್ನಾಗಿ ಗುಡುಕ್ತವೆ, ಚೆನ್ನಾಗಿ ಮಳೆ ಸುರಿಸ್ತವೆ. ನೋಡಿ, ಇದೇ ರೀತಿ ನಾಲ್ಕು ವರ್ಗದ ಜನಗಳನ್ನು, ಸಾಧಕರನ್ನು ನಾವು ಸಮಾಜದಲ್ಲಿ ಗುರುತಿಸ್ತೀವಿ, ಮಹಾ ಮಹಾನ್ ಸಾಧಕರನ್ನು.
ನೀವು ಇನ್ಕ್ಲೂಡಿಂಗ್ ಟಾಲ್ಸ್ಟಾಯ್, ಶೇಕ್ಸ್ಪಿಯರ್, ದಾಂಟೆ, ರಸ್ಕಿನ್, ಕುವೆಂಪು, ನೀವು ಯಾರನ್ನಾದ್ರೂ ತೊಗೊಳ್ಳಿ ನೋಡಿ, ಈ ವರ್ಗಗಳಲ್ಲಿ ಈ ಕ್ಲಾಸಿಫಿಕೇಷನ್ದಲ್ಲಿ ಯಾವ್ಯಾವ ಕ್ಯಾಟಗರಿ ಅಂತ ನಾವು ರೆಕಗ್ನೈಸ್ ಮಾಡ್ತಾ ಹೋಗೋದಾದರೆ ನಾಲ್ಕು ವರ್ಗದ ಜನಗಳನ್ನು ನಾವು ಸಮಾಜದಲ್ಲಿ ಕಾಣ್ತೀವಿ. ಕೆಲವರು ಮಾತನಾಡ್ತಾರೆ, ಕೆಲಸ ಮಾಡಲ್ಲ. ಇನ್ನು ಕೆಲವರು ಮಾತನಾಡೋದೂ ಇಲ್ಲ, ಕೆಲಸನೂ ಮಾಡಲ್ಲ. ಇನ್ನು ಕೆಲವರು ಚೆನ್ನಾಗಿ ಮಾತನಾಡ್ತಾರೆ, ಚೆನ್ನಾಗಿ ಕೆಲಸ ಮಾಡ್ತಾರೆ. ಇನ್ನು ಕೆಲವರು ಮಾತನಾಡಲ್ಲ, ಚೆನ್ನಾಗಿ ಕೆಲಸ ಮಾಡ್ತಾರೆ. ಬಿ ಡಿ ಜತಿಯವರು ಮಾತನಾಡ್ತಾ ಇರಲಿಲ್ಲ, ಆದರೆ ಚೆನ್ನಾಗಿ ಕೆಲಸ ಮಾಡಿ ತೋರಿಸ್ತಾ ಇದ್ರು. ಮೋಡಗಳು ಗುಡುಗಲ್ಲ, ಆದರೆ ಚೆನ್ನಾಗಿ ಮಳೆ ಸುರಿಸ್ತಾವಲ್ಲ. ಆ ರೀತಿಯಲ್ಲಿ ತಮ್ಮ ಇಡೀ ಬದುಕಿನಲ್ಲಿ ಲೌಕಿಕ ಮತ್ತು ಅಲೌಕಿಕ ಈ ಎರಡೂ ಕ್ಷೇತ್ರಗಳಲ್ಲಿ ಸಹ ಅವರು ಆ ಸಾಧನೆಯ ಮಹತ್ತನ್ನು ಸಾಧಿಸ್ತಕ್ಕಂಥವ್ರು. ಅಂತಹ ಬಿಡಿಜಿತ್ತಿಯವರ ವೈಯಕ್ತಿಕ ಜೀವನದ ಕೆಲವೊಂದು ಅಂಶಗಳನ್ನು ನಾವು ಗಮನಿಸೋದು ಮತ್ತು ಅವರ ಆತ್ಮೀಯರು ಕೆಲವು ಲೇಖನಗಳಲ್ಲಿ ಬರೆದಿರ್ತಕ್ಕಂಥ ಅಂಶಗಳನ್ನು ನಾವು ನೋಡೋದಾದರೆ, ಬಿ ಡಿ ಜತಿಯವರು ಒಳ್ಳೆಯ ತಂದೆ. ನೋಡಿ, ನಾನು ರಾಷ್ಟ್ರಪತಿ ಉಪರಾಷ್ಟ್ರಪತಿ ಬಗ್ಗೆ ಮಾತನಾಡ್ತಿಲ್ಲ, ರಾಜ್ಯಪಾಲರು ಮುಖ್ಯಮಂತ್ರಿ ಪದದ ಬಗ್ಗೆ ಮಾತನಾಡ್ತಿಲ್ಲ. ಬಿ ಡಿ ಜತಿ ಒಬ್ಬ ಒಳ್ಳೆಯ ಆದರ್ಶ ತಂದೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಮ್ಮ ಕಣ್ಣು ಮುಂದೆ ಲೈವ್ ಎಕ್ಸಾಂಪಲ್ ಅರವಿಂದ್ ಜತಿಯವ್ರು ನೋಡಿದ್ರೆ ಸಾಕು. ಅವರ ಶ್ರೀಮತಿಯವರ ಕಂಠ ಸಿರಿ, ಅವರು ಬೆಳೆದು ಬಂದಂತಹ ವಾತಾವರಣ, ಅದನ್ನು ನಾವು ಗಮನಿಸಿದ್ರೆ ಸಾಕು. ಅಥವಾ ಬಸವ ಸಮಿತಿಯ ಈ ಪ್ರಶಾಂತವಾದ ವಾತಾವರಣ, ಇಲ್ಲಿನ ಪ್ರಕಟಣೆಗಳು ಮತ್ತು ಬಸವ ಪ್ರಜ್ಞೆ ಇವತ್ತು ವಿಶ್ವದಾದ್ಯಂತ ಜಾಗೃತವಾಗಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಅರವಿಂದ ಜತಿಯವರ ಮುಖೇನ ವಿಶ್ವವ್ಯಾಪಿಯಾಗಿ ಇವತ್ತು ಇಡೀ ಜಗತ್ತು ಬೆಂಗಳೂರು ಅಥವಾ ಬಸವ ಸಮಿತಿ ಅಥವಾ ಕರ್ನಾಟಕದ ಕಡೆ ನೋಡೋ ಹಾಗೆ ಆಗಿರ್ತಕ್ಕಂಥದ್ದು. ಈ ಎಲ್ಲ ಮಹಾನ್ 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 ಸಾಧನೆಗಳ ಸಿದ್ಧಿಯ ಹಿನ್ನೆಲೆ ಒಳಗಡೆ ಬಿ ಡಿ ಜತಿಯವರ ಶಕ್ತಿ, ಅವರ ಬಸವ ಪ್ರಜ್ಞೆಯ ಶಿಸ್ತು, ಅವರ ಮಾರ್ಗದರ್ಶನ, ಆ ಬಸವ ಪಥ ವಿಶ್ವ ಪಥವಾಗಬೇಕು ಅಂತಕ್ಕಂಥ ದಿವ್ಯ ಆಲೋಚನೆ, ಇವೆಲ್ಲವುಗಳು ಸಹ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ, ನೋಡ್ತೀವಿ. ಹಾಗೆಯೇ ಮಕ್ಕಳನ್ನು ಹೇಗೆ ಬೆಳೆಸಬೇಕು ಅನ್ನೋದಕ್ಕೂ ಒಬ್ಬ ಒಳ್ಳೆ ತಂದೆಯಾಗಿ ಹೇಗಿರಬೇಕು ಅನ್ನೋದನ್ನು ಭಾಗಶಃ ನಾವು ಅವರಲ್ಲಿ ಗಮನಿಸ್ತೀವಿ. ಹಾಗೆ ಒಬ್ಬ ಒಳ್ಳೆಯ ಭಕ್ತ ಬಿ ಡಿ ಜತ್ತಿಯವರು ವಿಭೂತಿ ಧರಿಸದೆ, ಒಂದು ವೇಳೆ ನೀವು ವಿಭೂತಿ ಧರಿಸ್ಕೊಂಡು ಬರೋದಾದರೆ ರಾಷ್ಟ್ರಪತಿ ಭವನಕ್ಕೆ ಬರಬೇಡಿ ಅಂತ ಹೇಳಿದರೆ ಬಿ ಡಿ ಜತ್ತಿಯವರು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಏನು ಗೊತ್ತಾ? ನಾನು ವಿಭೂತಿ ಧರಿಸ್ಕೊಂಡು ಬೇಕಾದರೆ ಬೆಂಗಳೂರಿನಲ್ಲಿರ್ತೀನಿ, ನನಗೆ ರಾಷ್ಟ್ರಪತಿ ಭವನ ಬೇಡ. 100% ಅಂದರೆ ಅವರು ಅವರ ಉಸಿರಲ್ಲಿ ಉಸಿರಾಗಿ ಇದ್ದಿದ್ದು. ಹೀಗಾಗಿ ಒಬ್ಬ ಸರ್ವಶ್ರೇಷ್ಠ ಬಸವ ಭಕ್ತ, ಬಸವಾಭಿಮಾನಿ, ಒಬ್ಬ ಭಕ್ತನಾಗಿ ನಿಷ್ಕಲ್ಮಷ ಅಂತರಂಗದ ಪ್ರಾಮಾಣಿಕತೆಯಿಂದ ಆ ಬಹಿರಂಗದಲ್ಲೂ ಆ ಕ್ರಿಯಾಶೀಲ ನಡೆ ನೋಡಿ ಎರಡೂ ಪರಿಶುದ್ಧವಾಗಿರಬೇಕು ಅಂತಕ್ಕಂಥ ವಚನ ಸಂಸ್ಕೃತಿಯ ನೈಜ ಮಾನವ ರೂಪ ಡಾಕ್ಟರ್ ಬಿ ಡಿ ಜತಿ ಅಂದರೆ ನಾವೇನು ಆಶ್ಚರ್ಯ ಪಡಬೇಕಾಗಿಲ್ಲ. ಹಾಗೆ ಒಬ್ಬ ಒಳ್ಳೆಯ ಪತಿ. ಯಾಕೆ ಮಾತಾಡ್ತೀನಿ ಅಂದರೆ, ಬಾಲ್ಯ ವಿವಾಹಕ್ಕೆ ಒಳಗಾದಾಗ ಅವರ ವಯಸ್ಸು 10 ವರ್ಷದ ಹುಡುಗ, ಆದರೆ ಬದುಕಿದ್ದು ಬಾಳಿದ್ದು ಆಮೇಲೆ ಹಂತ ಹಂತಗಳಲ್ಲಿ ಅವರು ಏರಿದ ಸ್ಥಾನಮಾನಗಳು, ಅವರ ಶ್ರೀಮತಿಯವರು ಎಷ್ಟೆಲ್ಲ ಕಷ್ಟಪಟ್ಟಿರಬೇಕು, ಅವರನ್ನು ಎಷ್ಟು ಚೆನ್ನಾಗಿ ಇವರು ಹುರಿದುಂಬಿಸಿ ಅರ್ಥ. ಹಳ್ಳಿಯ ಒಬ್ಬ ಸಾಧಾರಣ ಸ್ತ್ರೀ ರಾಷ್ಟ್ರಪತಿ ಭವನದಲ್ಲಿ, ರಾಜ್ಯಪಾಲರ ಭವನದಲ್ಲಿ ಮುಖ್ಯಮಂತ್ರಿಯ ಸತಿಯಾಗಿ ಹೇಗೆ ಕೌಟುಂಬಿಕ ವ್ಯವಸ್ಥೆಯನ್ನು ನಿರ್ವಹಿಸಿರಬೇಕು ಅಂತಕ್ಕಂಥದ್ದನ್ನು ಭಾಗಶಃ ನಾವು ಕಲ್ಪನೆ ಮಾಡಿಕೊಳ್ಬೇಕು. ಅದರ ಹಿಂದಿನೂ ಸಹ ಬಿ ಡಿ ಜತ್ತಿಯವರ ಮಾರ್ಗದರ್ಶನ ಖಂಡಿತ ಇದೆ ಇರುತ್ತೆ. ಯಾಕೆಂದರೆ ಸತಿಪತಿಗಳಿಂದೊಂದಾದ ಭಕ್ತಿ ಹಿತವಾಗಿದ್ದು ಶಿವಗೆ ಅನ್ನೋ ಹಾಗೆ ಬದುಕಿ ಬಾಳಿದ್ದು ಭಾಗಶಃ ಅವರ ಆತ್ಮೀಯರು ಅವರು ಹೇಗಿದ್ದರು ಅನ್ನೋದನ್ನು ನಾವು ಅರವಿಂದ್ ಜತಿಯವ್ರ ಬಾಯಲ್ಲಿ ಕೇಳಬೇಕು. ಹಾಗೆ ಒಬ್ಬ ಒಳ್ಳೆ ಸಜ್ಜನ ರಾಜಕಾರಣಿ, ಅವರ ವ್ಯಕ್ತಿತ್ವದ 10 ಹಲವು ಮುಖಗಳನ್ನು ನಾನು ನಿಮಗೆ ಹೇಳ್ತಾಯಿದ್ದೇನೆ. ಭಾಗಶಃ ಇಂತಹ ಅಪರೂಪದ ರಾಜಕಾರಣಿಗಳನ್ನು ನಾವು ಕಲ್ಪನೆ ಮಾಡಿಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಆ ದೃಷ್ಟಿಯಿಂದ ಒಬ್ಬ ಒಳ್ಳೆ ಸಜ್ಜನ ರಾಜಕಾರಣಿ, ಅದರಲ್ಲೂ ಉಪರಾಷ್ಟ್ರಪತಿಯಾಗಿ ಯಾವ ಹಂತದಲ್ಲಿ ದೇಶ ವಿದೇಶಗಳಿಂದ ರಾಷ್ಟ್ರಪತಿ ಭವನಕ್ಕೆ ಬಂದಾಗ ಅವರು ಎಷ್ಟೆಲ್ಲ ಆ ಮಾತುಗಳನ್ನು ಆಡಿದಾಗ, ಅವರ ಫ್ಯಾಮಿಲಿ ಅಟ್ಮಾಸ್ಫಿಯರ್ ಎಲ್ಲವನ್ನು ಕೊರತು ಅರವಿಂದ್ ಅಣ್ಣ ಆಗಾಗ ನಮಗೆ ಒಂದೊಂದು ಮಾತುಗಳನ್ನು ಹೇಳ್ತಾ ಇರೋ ಅಲ್ಲಿ ನಡೆದಂಥ ಘಟನೆಗಳ ಬಗ್ಗೆ ಎಲ್ಲ ಅವುಗಳನ್ನು ನೋಡಿದಾಗ ನಮ್ಗೆ ಅನ್ನಿಸ್ತಾ ಇತ್ತು. ಒಂದು ರೀತಿಯಲ್ಲಿ ಈ ಇವತ್ತು ಜತ್ತಿಯವರ ಜೀವನದ ಹಿನ್ನೋಟದ ಘಟನಾವಳಿಗಳನ್ನು ನಾವು ಬೆಲುಕಾಗ್ತಾ ಹೋದರೆ ಅದೊಂದು ಡಿ ವಿ ಗುಂಡಪ್ಪನವರು ಹೇಳೋ ಹಾಗೆ ಜ್ಞಾಪಕ ಚಿತ್ರಶಾಲೆ. ಇದೊಂದು ಜ್ಞಾಪಕ ಚಿತ್ರಶಾಲೆ. ಭಾರತದಲ್ಲಿ ಬರ್ತಕ್ಕಂಥ ಎಲ್ಲ ಸನ್ನಿವೇಶಗಳು ಒಂದು ಮಹಾಕಾವ್ಯದ ಚೌಕಟ್ಟಿಗೆ ನಿಲ್ತಕ್ಕಂತಹ ಆಮೇಲೆ ಎಲ್ಲರನ್ನೂ ನಿಬ್ಬೆರಗಾಗಿಸ್ತಕ್ಕಂತಹ ವಾಸ್ತವಿಕ ಅಂಶಗಳು, ಅದಂತಹ ಒಂದು ಮಹತ್ವದ ವಿಚಾರಧಾರೆಗಳು ಅನ್ನೋದು ನನ್ನ ನಿಲುವು. ಹಾಗೆ ವಿನಮ್ರತೆಯ
ರಾಷ್ಟ್ರಪತಿ. ಹಾಗೆ ಸರಳ ಸಜ್ಜನಿಕೆಯ ವಿಶ್ವ ಮಾನವತೆಯನ್ನು ಹೇಳಿದ್ದು. ಜಾತಿ ವರ್ಗ ಅಥವಾ ಯಾವುದೇ ಕಟ್ಟುಪಾಡುಗಳಿಂದ ಹೊರಬಂದು ನಿಂತಿದ್ದಿದೆಯಲ್ಲ ಅದು. ಸೊ ಈ ವಿಚಾರಗಳು ಭಾಗಶಃ ನಮ್ಮನ್ನು ಹೆಚ್ಚು ಕಾಡ್ತವೆ. ಇಂತಹ ಬಿ ಡಿ ಜತ್ತಿಯವರು ಬಸವ ಸಮಿತಿಯನ್ನು ಕಟ್ಟಿ ಬೆಳೆಸಿದ್ರು. ಆ ಬಿಡಿಜತ್ತಿಯವ್ರ ಬಗ್ಗೆ ಮಾಬಾ ಏಳು ಕೋಟಿ ಅಂತಕ್ಕಂಥವ್ರು ಒಂದು ಲೇಖನ ಬರೆದು ಲೌಕಿಕ ಪಾರಮಾರ್ಥಿಕ ಸವ್ಯಸಾಚಿ ಉಪರಾಷ್ಟ್ರಪತಿ ಬಿ ಡಿ ಜತ್ತಿ ಅಂದ್ಬಿಟ್ಟು ಅದರೊಳಗೆ ಏಳು ಕೋಟಿಯವರು ಬರಿತಾ ಬರಿತಾ ವಿ ಸಿ ಅವರು ಬರೆದಂತಹ ಒಂದು ಪದ್ಯವನ್ನು ಜತ್ತಿಯವರ ವ್ಯಕ್ತಿತ್ವ ಹೇಗಿತ್ತು ಅನ್ನೋದಕ್ಕೆ ಎಕ್ಸಾಂಪಲ್ ಕೊಡ್ತಾರೆ. ಅವರು ಹೇಳ್ತಾರೆ, ಮಣಿಯ ದಿಹ ಮನವೊಂದು ಸಾಧಿಸುವ ಹಠವೊಂದು, ಮಣಿಯ ದಿಹ ಮನವೊಂದು ಸಾಧಿಸುವ ಹಠವೊಂದು, ನಿಜದ ನೇರಕ್ಕೆ ನಡೆವ ನಿಶ್ಚಲತೆಯೊಂದು, ನಿಜದ ನೇರಕ್ಕೆ ನಡೆವ ನಿಶ್ಚಲತೆಯೊಂದು, ಅನ್ಯಾಯಕ್ಕೆಂದಿಗೂ ಬಾಗದ ಎಚ್ಚರವೊಂದು, ಅನ್ಯಾಯಕ್ಕೆ ಎಂದಿಗೂ ಬಾಗದ ಎಚ್ಚರವೊಂದು, ಮರುಕಕ್ಕೆ ಪ್ರೇಮಕ್ಕೆ ಚಿರ ತೆರೆದ ಎದೆಯೊಂದು. ಭಾಗಶಃ ಇಂತಹ ಆಪ್ಯಾಯಮಾನವಾದಂತಹ ಉದಾಹರಣೆಯನ್ನು ಬಿಡಿಜತಿಯವರ ವ್ಯಕ್ತಿತ್ವ ಹೇಗಿತ್ತು ಅನ್ನೋದಕ್ಕೆ ಕೊಡಬಹುದು. ನನಗಿಂತ ಜಾಸ್ತಿ ವಿಚಾರಗಳು ಗೊತ್ತಿರತಕ್ಕಂಥವರು ಇಲ್ಲಿದ್ದೀರಿ. ಸೊ ಒಬ್ಬ ಸಾಹಿತ್ಯದ ವಿದ್ಯಾರ್ಥಿಯಾಗಿ ಜತ್ತಿಯವರನ್ನು ನೋಡಿದಾಗ, ಅವರ ವಿಚಾರಗಳನ್ನು ನಾನು ಓದಿದಾಗ, ಕೇಳಿದಾಗ, ಅವರ ಜೀವನದ ವೈಯಕ್ತಿಕ ವಿಚಾರಗಳನ್ನು ಸಹ ನಾನು ಕೇಳಿದಾಗ ಅನ್ನಿಸಿದ ಭಾವನೆಗಳಿಗೇ ಒಂದು ಪದ್ಯದ ಚೌಕಟ್ಟನ್ನು ಕೊಟ್ಟಿದ್ದೀನಿ. ಅದಕ್ಕೆ ನಾನು ಬಿಡಿಜತ್ತಿಯವರಿಗೆ ನನ್ನ ಕವಿತೆಯ ಶೀರ್ಷಿಕೆ ಹೇಳೋದೇನು ಅಂದರೆ, ಸಿದ್ಧಯೋಗಿ ಸವ್ಯಸಾಚಿ. ಸಿದ್ಧಯೋಗಿ ಸವ್ಯಸಾಚಿ. ಸೊ ಅವರ ಆಡಳಿತ, ರಾಜಕಾರಣ, ಆಧ್ಯಾತ್ಮ, ಅವರ ಸಾಧನೆ, ಸಿದ್ಧಿ ಎಲ್ಲವನ್ನೂ ಒಳಗೊಂಡ ಒಂದು ದ್ವಿಮುಖ ವ್ಯಕ್ತಿತ್ವದ ಪರಿಕಲ್ಪನೆ. ಬಿಳಿಯುಡೆಯ ವಿನಮ್ರತೆಯ ಸರಳ ಸುಂದರ ಸುಸಂಸ್ಕೃತ ವ್ಯಕ್ತಿತ್ವದ ಹಸನ್ಮುಖಿ, ಅರೆತೆರೆದ ನಯನದ ಯೋಗಿ. ಹಸನ್ಮುಖತೆಯ ಹಸನ್ಮುಖಿ, ಅರೆತೆರೆದ ನಯನದ್ವಯದ ಯೋಗಿ, ಶರಣ ಬಸವನಂತೆ ಕಂಗೊಳಿಸುವ, ಶರಣ ಬಸವನಂತೆ ಕಂಗೊಳಿಸುವ ಈ ವಾಮನ ಮೂರ್ತಿ ತ್ರಿವಿಕ್ರಮನಾಗಿ ವಿಕಾಸವಾದುದೊಂದು ಸೋಜಿಗ. ಈ ವಾಮನ ಮೂರ್ತಿ ತ್ರಿವಿಕ್ರಮನಾಗಿ ವಿಕಾಸವಾದುದೊಂದು ಸೋಜಿಗ. ಸಾವಳಗಿಯ ಶಿವಭಕ್ತಿಯೊಳು ಸತ್ವಭರಿತ ಭಕ್ತಿ ಬೀಜವ ಅಂಕುರಿಸಿದಂತೆ, ಸಾವಳಗಿಯ ಶಿವಭಕ್ತಿಯೊಳು ಸತ್ವಭರಿತ ಭಕ್ತಿ ಬೀಜವಂಕುರಿಸಿದಂತೆ, ಬಾಗಮ್ಮ ದಾನಪ್ಪ ದಂಪತಿಗಳೊಳು ಆವಿರ್ಭವಿಸಿದ ಈ ಬಾಲ ಬಸವ ಸಂಗನ ಶರಣನಾಗಿ ವಿಕಾಸವಾದ ಪರಿಯೊಂದು ಅದ್ಭುತ ವಿಸ್ಮಯ. ಬಾಗಮ್ಮ ದಂಪತಿಗಳೊಳು ಆವಿರ್ಭವಿಸಿದ ಈ ಬಾಲ ಬಸವ ಸಂಗನ ಶರಣನಾಗಿ ವಿಕಾಸವಾದ ಪರಿಯೊಂದು ಅದ್ಭುತ ವಿಸ್ಮಯ. ಬಾಲ್ಯ ವಿವಾಹಕ್ಕೊಳಗಾಗಿ ಹರೆಯ ಹತ್ತರಲ್ಲೇ ಸತಿಗೆ ಪತಿಯಾದರೂ ಮುಂದೆ ರಾಷ್ಟ್ರಪತಿಯೂ ಆದರು. ಬಾಲ್ಯ ವಿವಾಹಕ್ಕೊಳಗಾಗಿ ಹರೆಯ ಹತ್ತರಲ್ಲೇ ಸತಿಗೆ ಪತಿಯಾದರೂ ಮುಂದೆ ರಾಷ್ಟ್ರಪತಿಯೂ ಆದರು. ಸದಾ ವಿಭೂತಿ ಭಕ್ತಿ ಬಸವ ನೊಲುಮೆಯ ಜಪಿಸಿ ವಿಶ್ವದ ಗಮನ ಸೆಳೆದ ಹಿಮಾಲಯದ ಧವಳ ಕೀರ್ತಿ, ನಮ್ಮೀ ಹಳ್ಳಿಗಾಡಿನ ಸುಪ್ರಸನ್ನತೆಯ ಭಾವಜೀವಿ. ಜತ್ತಿ ಸಾಹೇಬರೇ ನಿಮಗಾರು ಸಾಟಿ ಈ ಜಗದಲ್ಲಿ, ಜತ್ತಿ ಸಾಹೇಬರೇ ನಿಮಗಾರು ಸಾಟಿ ಈ ಜಗದಲ್ಲಿ. ನೀವೇರಿದೆತ್ತರವ ಬೇರಾರೂ ಇರಲಿಲ್ಲ, ಧವಳಗಿರಿಗೆ ಧವಳಗಿರಿಯೇ ಸಾಟಿಯಾದಂತೆ ನಿಮಗೆ ನೀವೇ ಸಾಟಿ. ನಿಮ್ಮ ಬಾಗಿದ ಹಿರಿಗುಣ ಹಿಮಾಲಯ ಸದೃಶವಾಗಿ ಬಸವ ಬೆಳಕ ವಿಶ್ವಕ್ಕೆ ಪಸರಿಸಿದ, ಪಸರಿಸಲು ಕಂಕಣಬದ್ಧರಾದ ನಿಮ್ಮ ಆಶಾ ಜ್ಯೋತಿ ಇಂದು ನೆನಸಾಗಿದೆ. ಅಜ್ಜ ಬುದ್ಧ ಬಸವನ ಸಮನ್ವಯತೆ, ಬುದ್ಧ ಬಸವರ ಸಮನ್ವಯತೆ ನಿಮ್ಮ ಮೊಗದಲ್ಲಿ ಮೂಡಿ ಮುಳುಗುತ್ತಿದೆ. ಅರವಿಂದಾಶ್ರಮದ ಶ್ರೀಮಾತೆಯ ಆಶೀರ್ವಾದದ ಅರವಿಂದಾಶ್ರಮದ ಶ್ರೀಮಾತೆಯ ಆಶೀರ್ವಾದ ನಿಮ್ಮನ್ನೆತ್ತರೆತ್ತರಕ್ಕೆ ಏರಿಸಿದ ಪರಿಯೊಂದು ಅಚ್ಚರಿ. ಶ್ರೀಮಾತೆಯವರ ಆಸೆ ಅಂಕುರಿಸಿದಂತೆ ಸುಪುತ್ರ ಅರವಿಂದಣ್ಣ ಇಂದು ಅರವಿಂದರಂತೆ
ಅರವಿಂದ ಆಶ್ರಮದಂತೆ ಬಸವ ಸಮಿತಿಯನ್ನು ಬಸವಾಶ್ರಮದಂತೆ ಬೆಳಗುತ್ತಿದ್ದಾರೆ. ನಿಮ್ಮ ಕನಸು ಆಸೆ ಬಸವನ ಅಭಿಮಾನ ಕೋಟಿ ರವಿಯ ಕಿರಣಗಳಂತೆ ಪ್ರಕಾಶವಾಗಿ ವಿಶ್ವಕ್ಕೆ ಬಸವ ಬೆಳಕ ಸಾರುತ್ತಿದೆಯಜ್ಜ. ಅರವಿಂದಣ್ಣನ ಅವಿರತ ಶ್ರಮದಿಂದ ಭಕ್ತಿಭಾವದಲ್ಲಿ ಬಸವನ ಉಲುಮೆಯಲ್ಲಿ ನೀವೊಂದು ಧರ್ಮ ತರಂಗಿಣಿ. ಲೌಕಿಕ ಅಲೌಕಿಕ ರಾಜಕಾರಣದ ತ್ರಿವಳಿಯಲ್ಲರಳಿದ ಬ್ರಹ್ಮಕಮಲ, ಬಸವ ಪಥದೊಳಗೆ ನಮಗೆಲ್ಲರಿಗೂ ಮಾರ್ಗದರ್ಶಕರು. ಜತ್ತಿಯಜ್ಜ ನಿಮಗೆ ಶರಣು, ಶರಣಾರ್ಥಿ. ಸರ್ವರಿಗೆ ಶರಣು, ಶರಣಾರ್ಥಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಅವರು ಹೇಳಿದ ಅನೇಕ ವಿಷಯಗಳ ಹಿಂದೆ ನಾನು ಯೋಚನೆ ಮಾಡ್ತಾ ಇದ್ದೆ. ಜತಿಯವರಿಗೆ ಎಲ್ಲಿಂದ ಇದೆಲ್ಲ ಒಳಗಿಂದ ಬಂತು? ಯಾಕೆ ಈ ರೀತಿ ಆದ್ರೆ ಈ ವ್ಯಕ್ತಿ? ಎಲ್ಲರೂ ಕೂಡ ಒಬ್ಬ ರಾಷ್ಟ್ರಪತಿ ಜತಿ ಅಂದಾಗ ಅಭಿಮಾನದಿಂದ ನೋಡ್ತೇವೆ ಹೊರತು ಒಬ್ಬ ಬಡ ರೈತನ ಮಗ ಅನ್ನೋದು ನಾವು ಯಾರೂ ನೋಡೋದೇ ಇಲ್ಲ. ಇವತ್ತು ನಾನು ಒಬ್ಬ ರಾಷ್ಟ್ರಪತಿಯ ಮಗ, ಆದರೆ ಅವರು ಬಡ ರೈತನ ಮಗ ಅಲ್ಲ. ಇಲ್ಲಿ ವ್ಯತ್ಯಾಸ ಹೇಗಿದೆ ನೋಡಿ, ಅದನ್ನು ಕೂಡ 180 ಡಿಗ್ರಿ ವ್ಯತ್ಯಾಸಗಳನ್ನು ಹೇಳ್ತಾ ಬಂದರು. ಈ ವ್ಯತ್ಯಾಸದಲ್ಲಿ ಆ ಬಡ ರೈತನ ಮಗನಾದ ದಾನಪ್ಪ ಜತಿ ಬಸಪ್ಪ ದಾನಪ್ಪ ಜತಿಯಲ್ಲಿ ಏನು ತುಂಬಿರ್ಬೋದು? ಹೌದಾ ಇಲ್ವ? ನಾವು ಅಲ್ಲಿಂದನೇ ಆರಂಭ ಮಾಡಬೇಕಾಗ್ತದೆ. ಈ ಬೀಜ ಬಿತ್ತಿದ್ದ ಬೀಜ ಕೆಟ್ಟಿತ್ತೆಂದೇನ ಬೇಡ ಅಂತಕ್ಕಂತಹ ಚನ್ನಬಸವಣ್ಣನವರ ವಚನದ ಅರ್ಥದಲ್ಲಿ ನೋಡೋದಾದರೆ ಆ ತಾತ, ನನ್ನ ತಾತ, ಇಂತಹ ಒಂದು ಬೀಜವನ್ನು ಇವರ ನೆತ್ತಿಯಲ್ಲಿ ಎಲ್ಲಿಂದ ಹಾಕಿದ್ರು? ಮಗುವಿದ್ದಾಗಲೇ ಆ ಶಬ್ದ ಎಲ್ಲೋ ಮರೆತುಬಿಟ್ರು ನಮ್ಮ ಸಾಸಲು ಅಣ್ಣವರು. ಆದರೆ ನಮ್ಮ ಅಜ್ಜ ಅಥಣಿ ಶಿವಯೋಗಿಗಳ ಹತ್ರ 2.5 ವರ್ಷದ ಮಗುವನ್ನು ಕರ್ಕೊಂಡೋಗಿ ದರ್ಶನ ಮಾಡಿಸಿದ್ರಲ್ಲ, ಅದು ಅವರ ಜೀವನದ ಒಂದು ಅತ್ಯಂತ ಮುಖ್ಯ ಘಟ್ಟ. ಕಾರಣ ಶರಣ ಸಂಸ್ಕೃತಿಯಲ್ಲಿ ಮತ್ತು ನಮ್ಮೆಲ್ಲರ ಸಮಾಜದಲ್ಲಿ ಹಸ್ತಮಸ್ತಕ ಸಂಯೋಗ ಅನ್ನೋ ಶಬ್ದವನ್ನು ಬಳಸ್ತೇವೆ. ಅದು ಸತ್ಯ ಆಗಬೇಕಲ್ಲ? ಕೇವಲ ಎಲ್ಲೋ ಒಂದು ಪಾರಿಭಾಷಿಕ ಶಬ್ದವನ್ನು ಹಸ್ತಮಸ್ತಕ ಸಂಯೋಗ ಅಂತ ನಾವು ಬಿಟ್ಬಿಡೋ ವಿಷಯ ಅಲ್ಲ ಅದು. ಅಥಣಿ ಶಿವಯೋಗಿಗಳು ಹಸ್ತಮಸ್ತಕ ಸಂಯೋಗ ಮಾಡಿ ಮುಂದೆ ಇವನು ದೇಶದ ಚಕ್ರವರ್ತಿ ಆಗ್ತಾನೆ ಅಂತಕ್ಕಂಥ ಮಾತನ್ನು 2.5 ವರ್ಷದ ಮಗುವಿಗೆ ಹೇಳಬೇಕಾದ್ರೆ ಆ ಲಿಂಗ ನುಡಿ ಏನಿದ್ದಿದ್ದಿರ್ಬೋದು? ಆ ಲಿಂಗ ನುಡಿ ಸಾಧ್ಯವಾಗಬೇಕಾದ್ರೆ ನನ್ನ ತಾತ ಅಥಣಿಯ ಆ ಗಚ್ಚಿನ ಮಠಕ್ಕೆ ನನ್ನ ತಂದೆಯನ್ನು 2.5 ವರ್ಷದ ಮಗುವನ್ನು ಕರ್ಕೊಂಡೋದಾಗ ಆ ಮಗು ಆಡ್ತಾ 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 ಶಿವಯೋಗಿಗಳು ಎಲ್ಲಿ ನಿರಂತರವಾಗಿ ಶಿವಯೋಗ ಸಾಧನೆ ಮಾಡ್ತಾ ಇದ್ದರೋ ಅದರ ಮೇಲೆ ಹೋಗಿ ಕೂತ್ಕೊಂಡ್ಬಿಡುತ್ತೆ ಮಗು. ಇದು ತಾತ ಬೈಯೋದಕ್ಕೆ ಹೋಗ್ತಾರೆ, ಅಲ್ಲೆಲ್ಲ ಕೂತ್ಕೋಬಾರದು ಅಂದ ಅಷ್ಟರಲ್ಲಿ ಶಿವಯೋಗಿಗಳು ಬರ್ತಾರೆ. ಆ ಸ್ಥಾನದಲ್ಲಿ ಯಾರೂ ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆ ಮಗು ಅಲ್ಲಿ ಕೂತಿದೆ ಅಂದರೆ ಇವನು ಖಂಡಿತವಾಗಿ ದೇಶದ ಚಕ್ರವರ್ತಿ ಆಗ್ತಾನೆ ಅಂತಕ್ಕಂತಹ ಸಂಯೋಗ ಏನು ಬಂತಲ್ಲ, ಇದು ಹಸ್ತಮಸ್ತಕ ಸಂಯೋಗ. ಇದು ಶರಣ ಸಂಸ್ಕೃತಿಯಲ್ಲಿ ನಾವು ಗಮನಿಸಬೇಕಾದಂಥ ಶಬ್ದ, ಹಸ್ತಮಸ್ತಕ ಸಂಯೋಗ. ಅಂತಹ ಹಸ್ತಮಸ್ತಕ ಸಂಯೋಗದಿಂದ ಆರಂಭವಾದ ಬಡ ರೈತನ ಮಗ ಬಸವಣ್ಣವರು ಒಂದು ವಚನದಲ್ಲಿ ನಾನು ಬಡವನಯ್ಯ ಅನ್ನೋದನ್ನು ಕೇಳಿರಬೇಕು. ಬಿಜ್ಜಳನ ಆಸ್ಥಾನದಲ್ಲಿ ಒಂದು ಅಧಿಕಾರದಲ್ಲಿದ್ದಂಥ ವ್ಯಕ್ತಿ ನಾನು ಬಡವನಯ್ಯ ಅನ್ನೋದರ ಅರ್ಥ ಏನು? ವಿಪರ್ಯಾಸ ಕಾಣೋದಿಲ್ವೇ ಅದು? ಸಾಮಾನ್ಯವಾಗಿ ಓದೋವರಿಗೆ ಸ್ವಲ್ಪ ವಿಪರ್ಯಾಸವಾಗಿ ಕಾಣ್ತದೆ. ಹೇಗೆ ಬಸವಣ್ಣವರು ನಾನು ಬಡವನಯ್ಯ ಶಬ್ದವನ್ನು ಬಳಸ್ತಾರೆ? ಬಹುಶಃ ಹುಟ್ಟಿನಿಂದ ಬಡ ರೈತನ ಮಗನಾಗಿ ಹುಟ್ಟಿದ ಬಿ ಡಿ ಜತಿಯವರು ಜೀವನದುದ್ದಕ್ಕೂ ಆರ್ಥಿಕವಾಗಿ ಬಡವರಾಗೇ ಇದ್ದರು. ಜೀವನದುದ್ದಕ್ಕೂ ಕೂಡ ಇದನ್ನು ಹೇಳ್ಕೊಳ್ಳೋದಕ್ಕೆ ನನಗೇನು ನಾಚಿಕೆ ಪ್ರಶ್ನೆ ಬರೋದಿಲ್ಲ. ಇಲ್ಲಿ 35 ವರ್ಷ ರಾಜಕಾರಣ ಮಾಡಿ ಮನೆಗೆ ಬಂದಂಥ ಜತಿಯವರು ದೆಹಲಿಯ ಕನಾಟ್ ಪ್ಲೇಸ್ ಸಿಂಡಿಕೇಟ್ ಬ್ಯಾಂಕ್ ಅಕೌಂಟಿಂದ ಸದಾಶಿವನಗರದ ಸಿಂಡಿಕೇಟ್ ಬ್ಯಾಂಕಿಗೆ ಅಕೌಂಟ್ ಟ್ರಾನ್ಸ್ಫರ್ ಆದಾಗ ಪಾಸ್ಬುಕ್ ತಗೊಂಬ ಅಂತ ಹೇಳಿದ್ರು. ಪಾಸ್ಬುಕ್ ನೋಡಿದಾಗ 1,65,000 ರೂಪಾಯಿ.
35 ವರ್ಷ ರಾಜಕಾರಣ ಮಾಡಿದ ವ್ಯಕ್ತಿಯ ಪಾಸ್ಬುಕ್ನಲ್ಲಿ 165,000 ರೂಪಾಯಿ ಇದೆ. ಅದನ್ನು ತಂದೆ ತಾಯಿ ಮಾತನಾಡ್ತಾ ಇದ್ದಾರೆ, ಇಷ್ಟು ದಿನ ಹೆಂಗರೆ ನಡೀತು, ಇನ್ನು ಮುಂದೆ ಹೆಂಗೆ ನಮ್ಮ ಬದುಕು. ಆಗ ನನ್ನ ತಾಯಿ, ನಿಜಕ್ಕೂ ಸಂಗಮನಾಥನ ಸಂಗಮನಾಗಿ ಬಂದಂಥ ವ್ಯಕ್ತಿ ನನ್ನ ತಾಯಿ. ನಾನೇನು ತಾಯಿ ಅಂದಾಗ ಯಾವುದಕ್ಕೂ ಹೋಲ್ಸೋಕೆ ಹೋಗೋದಿಲ್ಲ, ನೇರವಾಗಿ ಸಂಗಮನಾಥನೇ ಸಂಗಮನಾಗಿ ಅವರ ಜೀವನದಲ್ಲಿ ಒಂದೇ ಒಂದು ಮಾತು ಹೇಳ್ತಾಳೆ, ಇಷ್ಟು ದಿನ ನಿಮ್ಮನ್ನು ನಡೆಸಿದವ್ರು ಯಾರು? ಬಸವಣ್ಣ ತಾನೇ, ಮುಂದೂ ಅವ್ರನ್ನೇ ನಡೆಸ್ತಾನೆ, ಅದಕ್ಕೆ ಯಾಕೆ ನೀವು ಚಿಂತೆ ಮಾಡ್ತೀರ? ಇದು ಉತ್ತರ. ಈ ಉತ್ತರ ಯಾಕೆ ಬಂತು? ಇಂದಿಂಗೆ ನಾಳೆ ಹಿಂಗೆ ಬೇಕೆಂದನಾದಡೆ ನಿನ್ನ ಆಣೆ ನಿನ್ನ ಪ್ರಮತರಾಣೆ. ಇದು ಶರಣರ ನುಡಿ, ಬರೀ ನಾವು ಮಾತನಾಡೋ ಭಾಷಣ ಅಲ್ಲ ಅದು. ಬದುಕಬೇಕಾಗ್ತದೆ ಇಂದಿಂಗೆ ನಾಳಿಂಗೆ ಬೇಕೆಂದನಾದಡೆ ನಿನ್ನ ಆಣೆ ನಿನ್ನ ಪ್ರಮತರಾಣೆ ಅಂತ ಬದುಕಿ ಬಂದಂಥ ಜತ್ತಿಯವರು ಎಂದೂ ಕೂಡ ಅವರ ವಚನಗಳ ಸಾಲುಗಳನ್ನು ಜೋಡಿಸ್ತಾ ಹೋಗಿ ಅವರ ಜೀವನವನ್ನು ನಾವು ಜೋಡಿಸ್ತಾ ಹೋದರೆ ಮಾಡಿದಂತಿರಬೇಕು, ಮಾಡದಂತಿರಬೇಕು, ಮಾಡಿದ ಮಾಟದಲ್ಲಿ ತಾನಿಲ್ಲದಂತಿರಬೇಕು. ಇವತ್ತಿಗೂ ಕೂಡ ಅವರ ವ್ಯಕ್ತಿತ್ವ ಎಲ್ಲೂ ನಾನು ಇದು ಮಾಡಿದೆ ಅದು ಮಾಡಿದೆ ಅದನ್ನು ಕಟ್ಟದೆ ಇದನ್ನು ಕಟ್ಟದೆ. ಅವರು ಕವಿತೆಯಲ್ಲಿ ಧವಳಗಿರಿ ಅನ್ನೋ ಶಬ್ದ ಬಳಸಿದ್ರು. ಇವತ್ತು ಧವಳಗಿರಿ ಅಂತ ಮನೆಗೆ ಹೆಸರಿಡ್ತೇವೆ ಹೊರತು ನಾವು ಧವಳಗಿರಿಗಳಾಗೋದಿಲ್ಲ. ಅಲ್ಲ, ಈ ಸತ್ಯದ ದರ್ಶನ ಹೇಳ್ತಾ ಇದ್ದೀನಿ. ಮನೆ ಮುಂದೆ ನಾನು ಧವಳಗಿರಿ ಬರೀಬಹುದು, ಆದರೆ ನಾನು ಧವಳಗಿರಿ ಆಗಬೇಕಲ್ಲ. ಮಾಡಿದಂತಿರಬೇಕು, ಮಾಡದಂತಿರಬೇಕು, ಮಾಡಿದ ಮಾಟದಲ್ಲಿ ತಾನಿಲ್ಲದಂತಿರಬೇಕು. ಇದೆಲ್ಲ ವಚನಗಳ ಸಾಲುಗಳನ್ನು ನೋಡ್ತಾ ಹೋದಾಗ ಅವರಿಗೆ ಬಹಳ ಅದ್ಭುತವಾಗಿ ಅನೇಕ ಸಂದರ್ಭಗಳನ್ನು ಹೇಳ್ತಾ ಇದ್ದರು. ಅವರು ಸಾವಳಗಿ ಗ್ರಾಮದಿಂದ ಬಿಜಾಪುರಕ್ಕೆ ಸಿದ್ದೇಶ್ವರ ಸ್ಕೂಲಿಗೆ ಬರ್ತಾರೆ, ಓದೋದಕ್ಕೆ ಆಗ್ತಾ ಇರಲ್ಲ, ಕಷ್ಟ ಇರ್ತದೆ. ಈ ವಾಸ್ ನಾಟ್ ಎ ವೆರಿ ಇಂಟೆಲಿಜೆಂಟ್ ಮ್ಯಾನ್, ಅಂಥ ಅತಿ ಬುದ್ಧಿವಂತ ತೀಕ್ಷ್ಣ ಬುದ್ಧಿ ತೀಕ್ಷ್ಣ ಮತಿ ಹುಡುಗ ಏನಲ್ಲ ಅವರು, ಆದರೆ ಗುರುವಿನ ಆಶೀರ್ವಾದ ಇತ್ತು ನೋಡಿ, ಆ ವ್ಯತ್ಯಾಸ ಹೇಗಿದೆ. ಬರ್ತಾರೆ ಬಿಜಾಪುರದಲ್ಲಿ, ಒಬ್ಬ ಟ್ಯೂಷನ್ ಮಾಸ್ಟರ್ಗೆ ಕಳಿಸ್ಕೊಡ್ತಾರೆ. ಇನ್ನೇನು ಮಾಡೋದು, ಸ್ವಲ್ಪ ಬುದ್ಧಿವಂತಿಕೆ ಏರಲಿ ಅಂಥೇಳಿ ಟ್ಯೂಷನ್ ಮಾಸ್ಟರ್ ಮನೆಗೆ ಕಳಿಸ್ಕೊಡ್ತಾರೆ. ಅವರನ್ನು ನಾನು ಸುಮಾರು ವರ್ಷಗಳಿಂದ ನೋಡ್ಕೊಂಬಂದೆ, ಹೆಂಗಿರ್ಬೋದು ಮಾಸ್ಟ್ರು ಅಂಥೇಳಿ. ಆ ಮಾಸ್ಟರ್ ಮನೆಗೆ ಪಾಠಕ್ಕೆ ಹೋದಾಗ, ಅದು ಇಂಗ್ಲೀಷ್ ಪಾಠ, ಆ ಇಂಗ್ಲೀಷ್ ಪಾಠಕ್ಕೆ ಅವ್ರ ಹೆಸರು ಸಿಂಪಿ ಅಂತೇನೋ ಬರ್ತದೆ. ಸಿಂಪಿ ಟೀಚರ್ ಮನೆಗೆ ಹೋದಾಗ ಅವರ ಅಣ್ಣ ನೋಡಿ ಹೇಗೆ ಎಲ್ಲಿಂದ ಎಲ್ಲಿ ಜೋಡಿಸ್ತಾ ಹೋಗ್ತದೆ ಅನ್ನೋದಕ್ಕೆ ಕಾರಣ, ಆ ಸಿಂಪಿ ಮಾಸ್ತರ್ ಮನೆಗೆ ಹೋದಾಗ ಅವರ ಅಣ್ಣ ಪಗು ಹಳಕಟ್ಟಿಯವರ ಆತ್ಮೀಯ. ಯಾವ ರೀತಿ ಪ್ರಸಾದ ಸ್ವರೂಪವಾಗಿ ಬೆಳಕು ಕೊಂಡಿಗಳ ಜೋಡಿಸ್ತಾ ಹೋಗ್ತದೆ, ಹುಟ್ಟಿದಾಗ ಅಥಣಿಯ ಶಿವಯೋಗಿಗಳ ಆಶೀರ್ವಾದ ಆಗ್ತದೆ. ಸಿಂಪಿಯವರ ಮನೆಗೆ ಹೋಗ್ತಾರೆ, ಪಗು ಹಳಕಟ್ಟಿಯವರ ಆತ್ಮೀಯರಾಗಿ ವಚನದ ಬಗ್ಗೆ ಅಲ್ಲಿ ಕಾರ್ಯ ನಡೀತಕ್ಕಂಥ ಸಂದರ್ಭದಲ್ಲಿ ಅವೆಲ್ಲವೂ ಜತ್ತಿಯವರ ಕಿವಿಗೆ ಬೀಳ್ತದೆ. ಜತ್ತಿಯವರ ಕಿವಿಯಲ್ಲಿ ಬಿದ್ದು ಅವರ ನೆತ್ತಿಯಲ್ಲಿಯೂ ಕೂಡ ವಚನ ಅನ್ನತಕ್ಕಂಥ ಬೀಜ ಆ ಸಿಂಪಿ ಮಾಸ್ತರ ಮನೆಯಲ್ಲಿ ಬೀಳ್ತದೆ. ಆರಂಭ ಆಯಿತು ಅವರ ಜೀವನ. ಶರಣರ ಜೀವನ ಹೀಗೇನೆ ನೋಡಬೇಕಾದ್ರೆ ನಾವು ನೋಡಬೇಕಾದದ್ದು. ಹಾಗೆ ಅವರು ಬಿಜಾಪುರದಲ್ಲಿ ಏನೋ ಮಾಡಿ ಇಂಗ್ಲೀಷ್ ಪಾಸ್ ಆಗಿ ಮುಂದೆ ಕೊಲ್ಲಾಪುರಕ್ಕೆ ಹೋಗ್ತಾರೆ. ಕೊಲ್ಲಾಪುರದಲ್ಲಿ ರಾಜಾರಾಮ್ ಕಾಲೇಜಿನಲ್ಲಿ ವೈ ಬಿ ಚೌಹಾಣ್ರವರ ಜೊತೆಯಲ್ಲಿ ಚಿತ್ರದುರ್ಗದ ಮಠದಲ್ಲಿ ಒಂದು ಹಾಸ್ಟೆಲಲ್ಲಿ ಒಂದು ರೂಮ್ ಕೂಡ ಇವತ್ತಿಗೂ ಇದೆ ಅದು. ಅಲ್ಲಿ ವೈ ಬಿ ಚೌಹಾಣ್ ಅವರು ಬಿ ಡಿ ಜತ್ತಿ ಅವರ ಜೊತೆಗಿರ್ತಾರೆ. ಒಬ್ಬ ಮಹಾರಾಷ್ಟ್ರ ರಾಜ್ಯದ ಮುಖ್ಯಮಂತ್ರಿ ಆಗ್ತಾನೆ, ಇನ್ನೊಬ್ಬ ಮೈಸೂರು ರಾಜ್ಯದ ಮುಖ್ಯಮಂತ್ರಿ ಆಗ್ತಾನೆ. ಅದು ಬೆಳೆತನ, ಎಂಥ ಗೆಳೆತನ ಇದು! ಇದು ಸಾಧ್ಯನ ಎಲ್ಲಾದರೂ? ಎಲ್ಲ ಆಶ್ಚರ್ಯ ನೋಡಿ, ಇಬ್ಬರದು ಗೆಳೆತನ ಅಂದರೆ ಎಂಥ ಗೆಳೆತನ! ಇಬ್ಬರು ಕುಸ್ತಿ ಹಿಡಿಯವರು, ಅವರು ದೊಡ್ಡ ವ್ಯಕ್ತಿ, ಇವರು ಕುಳ್ಳಿಗೆ. ಮಹಾರಾಷ್ಟ್ರದಲ್ಲಿ ಅವರಲ್ಲಿ ಒಳಗಿರ್ತಕ್ಕಂಥ ಕನ್ನಡದ ಪ್ರೀತಿ, ಕರ್ನಾಟಕದವರು ಕನ್ನಡಿಗರು ಅಂತಕ್ಕಂಥ ಭಾವ ಅವರಲ್ಲಿ ತುಂಬಿ ತುಳುಕ್ತಾ ಇತ್ತು. ಅಲ್ಲಿ ಒಂದು ಕನ್ನಡದ ಬಳಗವನ್ನು ಆರಂಭ ಮಾಡಬೇಕು ಅಂಥೇಳಿ 4 ಜನ ಮಿತ್ರರು ಸೇರಿಕೊಂಡು ಆ ಕನ್ನಡದ ಬಳಗಕ್ಕೆ ಹೆಸರಿಟ್ಟರು ಬಸವ ಬಳಗ. ಬಸವಣ್ಣ ಕನ್ನಡಿಗನಾಗಿ ಬಂದ, ಎಲ್ಲೋ ಧರ್ಮದ ಗುರುವಾಗಿ ಬರಲಿಲ್ಲ, ಕನ್ನಡಿಗನಾಗಿ ಬಸವಣ್ಣನನ್ನು ನಾವು ನೋಡೋದೇ ಇಲ್ಲ ಇವತ್ತಿನವರೆಗೂ. ಎಷ್ಟು ಜನ ನಾವು ಕನ್ನಡಿಗ ಬಸವಣ್ಣನ ನೋಡ್ತೇವೆ?
ಲಿಂಗಾಯತರ ಬಸವಣ್ಣನನ್ನು ನೋಡ್ತೇವೆ ಅಲ್ಲ ನೋಡಿ ನಾವು ನೋಡುವ ಸಂಕುಚಿತ ದೃಷ್ಟಿಕೋನವನ್ನು ನೋಡಿ ಕನ್ನಡಿಗ ಬಸವಣ್ಣನಾಗಿ ನೋಡಿ ಆ ಅಭಿಮಾನದಿಂದ ಕನ್ನಡದ ಬಳಗವನ್ನು ಕೊಲ್ಲಾಪುರದ ಮಹಾರಾಷ್ಟ್ರದಲ್ಲಿ ಕಟ್ಟಿ ಅಲ್ಲಿಂದ ಹಾಗೆ ಬೆಳೀತಾ ಬರ್ತಾರೆ ಬೆಳೀತಾ ಬಂದು ಮುಂದೆ ಜಮಖಂಡಿಯಲ್ಲಿ 4-5 ಎಲೆಕ್ಷನ್ಗಳನ್ನು ಮಾಡ್ತಾರೆ ಅವರ ಎಲೆಕ್ಷನ್ ಯಾರ ಜೊತೆ ಅಲ್ಲಿ ಒಬ್ಬರು ಮಹಾದೇವಪ್ಪ ಅಂತ ಹೇಳಿ ಅವರು ಯಾವಾಗಲೂ ರೈಫಲ್ ಹಾಕ್ಕೊಂಡು ಇವತ್ತಿಗೂ ಕೂಡ ಅದೊಂದು ಇದೆ ಪರಂಪರೆ ಇದೆ ಮಹಾದೇವಪ್ಪನವರದು ಪರಂಪರೆ ಅಂತ 5 ಎಲೆಕ್ಷನ್ನಲ್ಲೂ ಆ ಪುಣ್ಯಾತ್ಮ ಇವರ ವಿರುದ್ಧ ನಿಂತ್ಕೊಂಡ್ರು ಮಾತೆತ್ತಿದ್ರೆ ಗುಂಡು ಹರಿಸ್ತೀನಿ ಅಂತಕ್ಕಂಥ ವ್ಯಕ್ತಿ ಇವರು ಯಾವ ರೀತಿ ರಾಜಕಾರಣ ಮಾಡೋರು ನಾ ಮುಂದಿನ ಎಲೆಕ್ಷನ್ ನಿಂದ್ರಾಕತ್ತೀನ್ರಿ ಮಹಾದೇವಪ್ಪನವರು ಅವ್ರ ಸ್ವಾಮಿಗಳ ಥರ ಇದ್ರು ಅವರು ಅವ್ರಿಗೆ ಹೇಳಿಬಿಟ್ಟು ಅವ್ರ ಆಶೀರ್ವಾದ ತಗೊಂಡು ಎಲೆಕ್ಷನ್ ನಿಲ್ತಾ ಇದ್ರು ಎಂಥವ್ರು ಇರಬೇಕು ನೋಡಿ ಅಪೋಸಿಷನ್ನು ಇವತ್ತಿನ ಅಪೋಸಿಷನ್ ನೋಡಿದಿರಲ್ಲ ಇವತ್ತಿಗೂ ಆ ಪರಂಪರೆ ಮಹಾರಾಷ್ಟ್ರದಲ್ಲಿ ಮುರುಗೋಡು ಅಂತಾರ್ರಿ ಮುರುಗೋಡು ಮಹಾದೇವಪ್ಪ ಅಂತ ಅದೇ ಅವರ ಕೊನೆಯ ಜತಿಯವರು ಲಿಂಗೈಕ್ಯರಾದ ಮೇಲೆ ಮತ್ತೊಂದು ಎಲೆಕ್ಷನ್ ಬಂದಾಗ ನೀವು ನಿಲ್ರಿ ಈಗ ಹಗರ್ ಹೆಂಗೆ ಗೆಲ್ತೀರಿ ನೀವು ಮಹಾದೇವಪ್ಪನವ್ರು ಅಂದರೆ ಇದ್ರೆ ಗಡಿ ಅಂತದಿರಬೇಕು ಈಗ ನಾ ಏನು ನಿಂದ್ರಂಗಿಲ್ಲ ಇದ್ರ ಜತಿ ಅಂತ ಗಡಿ ಕರ್ಕೊಂಬರ್ರಿ ನಾನು ನಿಂದಿರ್ತೇನೆ ಎಲೆಕ್ಷನ್ನು ಈ ಸೂಕ್ಷ್ಮತೆಗಳು ಇಟ್ ವಾಸ್ ಅ ಟೆರಿಫಿಕ್ ಅವ್ರನ್ನ ನಾವು ಗಮನಿಸಿದ್ದೇವೆ ಆದರೆ ಎಲೆಕ್ಷನ್ನಲ್ಲಿ ಖರ್ಚು ಯಾರನ್ನು ಹೋಗಿ ಭಿಕ್ಷೆ ಬೇಡ್ತಿರಲಿಲ್ಲ ನನ್ನ ತಾಯಿ ಇಡೀ 5 ಜೀವನದಲ್ಲಿ ಆಗ ಎಲೆಕ್ಷನ್ ಬರೋ ಟೈಮ್ವರೆಗೂ ಆಕಳ ಹಾಲು ಕರೆದು ಆ ಬೆರಣಿ ತಟ್ಟಿ ಮಾರಿದ ದುಡ್ಡನ್ನು ಆಗಾಗ ಒಂದೊಂದು ಚಿನ್ನದ ಬಳೆಗಳನ್ನು ಮಾಡಿಸಿ ಎಲೆಕ್ಷನ್ ಆದ ತಕ್ಷಣ ಅದನ್ನು ಕೈ ಕೊಟ್ಟು ಇದು ಮಾರಿಬಿಡಿ ನಿಮ್ಮ ದುಡ್ಡನ್ನು ಕೊಟ್ಟುಬಿಡಿ ಅಂತ ಹೇಳಿದಂತಹ ಪುಣ್ಯಾತ್ಮರಿಯವರು ಇದೇನೋ ನಾನು ಕತೆ ಹೇಳ್ತಾ ಇಲ್ಲ ಲಿಂಗ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ ದಟ್ ಈಸ್ ದೇರ್ ಲೆವೆಲ್ ಅಷ್ಟರ ಮಟ್ಟಿಗೆ ಪ್ರಾಮಾಣಿಕತೆ ಅನ್ನೋದನ್ನು ನಾನು ನಿಜಲಿಂಗಪ್ಪನವರ ಮನೆಗೆ ಹೋದೆ ಚಿತ್ರದುರ್ಗಕ್ಕೆ ಅವರ ಜೀವನದ ಒಂದು ವೃತ್ತಾಂತವನ್ನು ಶೂಟ್ ಮಾಡಿಕೊಳ್ಳೋಣ ಜತಿಯವ್ರದ್ದು ಅಂಥೇಳಿ ಅವರ ಮನೆಗೆ ಹೋದಾಗ ಅವ್ರಿಗೂ ವಯಸ್ಸಾಗಿತ್ತು ಜತಿಯವ್ರ ಬಗ್ಗೆ ಏನಾದರೂ ಹೇಳ್ರಿ ನೀವು ರಾಜಕಾರಣದಾಗ ಇಬ್ಬರು ಒಬ್ಬರಿಗೊಬ್ಬರು ರಾಜಕಾರಣ ಅದು ಅದೇನು ವ್ಯಕ್ತಿಗತವಾದ ಬೇರೆ ವೈರುದ್ಧಿಗಳಿರಲಿಲ್ಲ ಅಲ್ಲಿ ಭಾಳ ಗೌರವ ಒಬ್ಬರಿಗೊಬ್ಬರಿಗೆ ಹೇಳಿದಾಗ ನೋಡ್ರಿ ಕಳ್ಳ್ರ ನಂಬೋದತ್ತ ಕುಳ್ಳ್ರ ನಂಬಾರದು ನಾನು ಇದೇನು ಈ ರೀತಿ ಇವರು ಇವತ್ತಿನ ಇಂಟರ್ವ್ಯೂ ಉಲ್ಟಾ ಆಯ್ತಲ್ಲ ಇದೇನು ಫಜೀತಿ ನಾನು ಹಂಗೆ ನಕಾರಾತ್ಮಕವಾಗಿ ಮಾತನಾಡ್ತಾ ಇಲ್ಲ ಜತಿಯವರು ಭಾಳ ಬುದ್ಧಿವಂತರು ನೀವು ಆ ರೆಕಾರ್ಡಿಂಗ್ ಕೂಡ ನೋಡ್ಬೋದು ಒಂದು 25 ಜತಿ ಅಂತ ಪ್ರಾಮಾಣಿಕರನ್ನು ನಾನು ಜೀವನದಲ್ಲಿ ನೋಡಿಲ್ಲ ಅನ್ನೋ ಮಾತನ್ನು ರಿಪೀಟೆಡ್ಲಿ ನಿಜಲಿಂಗಪ್ಪನವರು ಹೇಳಿದಾಗ ನನ್ನ ತಂದೆಯ ಮೇಲಿದ್ದ ಗೌರವ ನನಗೆ ಎಷ್ಟು ಸಲ ಆ ಹಿರಿಯರನ್ನೋದು ಪ್ರಾಮಾಣಿಕರ ಜತಿಯವರು ನಾನು ಏನೋ ಮಾಡಬೇಕು ನಿಜಲಿಂಗಪ್ಪನವ್ರು ಹೇಳಿದ ಮಾತು ನಾನು ಏನೋ ಮಾಡಬೇಕಂತ ಮಾಡಿದೆ ವಲ್ಲಭಭಾಯಿ ಪಟೇಲ್ ಅನ್ನೋ ಒಂದು ಸಂಸ್ಥೆ ಕಟ್ಟಿ ಗುಜರಾತ್ದಾಗೇನೋ ಮಾಡೋಕ್ಕೆ ಹೋದೆ ಜತಿ ಹೇಳಿನಿಲ್ಲ ಗಿಡ್ ಅಂತ ಹೇಳಿ ಬುದ್ಧಿವಂತ ಬಸವ ಸಮಿತಿ ಮಾಡಿ ಉಳಿದ ಪರ್ಮನೆಂಟಾಗಿ ಅನ್ನೋ ಮಾತು ಅಂದರೆ ಅವರು ಪರ್ಮನೆಂಟಾಗಿ ಉಳಿದೋದ್ರು ಜತ್ತಿಯವರು ಅಂಥೇಳಿ ಯಾಕೆ ಬಸವಣ್ಣನನ್ನು ಹಿಡಿದಿದ್ದಕ್ಕೆ ಬಸವಣ್ಣನನ್ನು ಹಿಡಿಯೋದಂದ್ರೆ ಏನು ಅವರ ಜೀವನದಲ್ಲಿ ನಿರಂತರವಾಗಿ ಎಂದೂ ಕೂಡ ಇಷ್ಟಲಿಂಗ ಪೂಜೆಯನ್ನು ತಪ್ಪದವರಲ್ಲ ಆದರೆ ಅದರ ಬಗ್ಗೆ ವೈಭವ ಮಾಡದವರು ಅಲ್ಲ ಅದು ಸಹಜವಾದ ವಿಭೂತಿ ಎಲ್ಲರೂ ಕೂಡ ಏನಾದರೂ ಇವರು ಬೇಕಂತ ತೋರಿಸೋದು ಕಚ್ಕೋತಾರ ಅನ್ನೋ ಪ್ರಶ್ನೆಯೇ ಬರೋದಿಲ್ಲ ನಾನು ಗಟ್ಟಿಯಾಗಿ ನೋಡಿದ್ದು ಉಪರಾಷ್ಟ್ರಪತಿ ನಂಬರ್ 6 ಮೌಲಾನಾ ಆಜಾದ್ ರೋಡಲ್ಲಿ ಅಂದವರು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕು ರಾಷ್ಟ್ರಪತಿಯಾಗಿ ರಾಷ್ಟ್ರಪತಿ ಭವನದಿಂದ 6 ಕಾರ್ ಬಂದು ಮನೆ ಮುಂದೆ ನಿಂತಿದೆ ಪೊರ್ಟಿಕೋನಲ್ಲಿ ನಿಂತಿದೆ ಮುಂದೆ ಕುದುರೆ ಅವೆಲ್ಲ ಕುದುರೆ ಇವರೆಲ್ಲ ಪಟ್ಟೆವಾಲಾಗಳೆಲ್ಲ ಬಂದು ನಿಂತಾರೆ ಎಲ್ಲ ಸೆಕ್ಯೂರಿಟಿ ಅವರು ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇದ್ದಾರೆ ಇನ್ನು ಪ್ರಮಾಣ ವಚನಕ್ಕೆ ಟೈಮ್ ಪ್ರಕಾರ ಹೋಗಬೇಕಲ್ಲ ಕರೆಕ್ಟ್ ಟೈಮ್ ಇರ್ತದೆ ಅದೆಲ್ಲ ಸೆಕೆಂಡ್ ಟು ಸೆಕೆಂಡ್ ಕ್ಯಾಲ್ಕುಲೇಷನ್ ನಡೀತಾ ಇರ್ತದೆ ಆ ಸಂದರ್ಭದಲ್ಲಿ ನನ್ನ ತಂದೆದೊಂದು ಮೂಲೆಯಲ್ಲಿ ಕೊಠಡಿ ಪುಸ್ತಕಗಳಿದ್ದವು ಅದರ ಪಕ್ಕದಲ್ಲೇ ಒಂದು ಪೂಜಾ ಕೊಠಡಿ ಅಲ್ಲಿಗೆ ಹೋಗಿ ನಿಷ್ಠೆಯಿಂದ ಲಿಂಗ ಪೂಜೆ ದಿನನಿತ್ಯ ಮಾಡೋ ಹಾಗೆ ಯಾವ ವೈಭವ ಇಲ್ಲ ಯಾವ ಸ್ಪೆಷಲ್ ಡ್ರೆಸ್ ಹೊಲಿಸಿಲ್ಲ ಏನೂ ಇಲ್ಲ
ಅದೇ ಪಂಚೆ, ಅದೇ ನೆಹರು ಶರ್ಟು, ಅದೇ ಟೊಪ್ಪಿಗೆ, ಲಕ್ಷಣ ಒಳಗೆ ಲಿಂಗ ಪೂಜೆ ಮಾಡ್ಕೊಂಡು ಹಣೆ ಮೇಲೆ ವಿಭೂತಿ ಹಚ್ಕೊಂಡು ಆಚೆ ಬರ್ತಾ ಇದ್ದಾರೆ ರಾಷ್ಟ್ರಪತಿಯ ಇದಕ್ಕೆ ಪ್ರಮಾಣ ವಚನಕ್ಕೆ. ನೋಡಿ, ಆ ಸಂದರ್ಭವನ್ನು ಗಮನಿಸಿದ್ರೆ ನಾನು ಫಸ್ಟ್ ಇಯರ್ ಇಂಜಿನಿಯರಿಂಗಲ್ಲಿ ದೂರದಿಂದ ಏನಿದು ವೈಭವದಿಂದ ನಡೀತಾ ಇದೆಯಲ್ಲ ನೋಡೋಣ ಏನೇನಾಗತ್ತೆ ಇಲ್ಲಿ ಅಂದರೆ, ಲಕ್ಷಣವಾಗಿ ಕಾರಲ್ಲಿ ಕೂತ್ಕೊಂಡ್ರು ಹೊರಟೋದ್ರು. ನಾನು ಕೂಡ ನೋಡೋದಕ್ಕೆ ಹೋಗಿದ್ದೆ, ಆದರೆ ವಿಭೂತಿ ಏನಕ್ಕೆ ವಿಭೂತಿ ಇತ್ತು ಅದಕ್ಕೂ ಕೂಡ ಲಕ್ಷಣವಾಗಿ. ಆವತ್ತು ಪತ್ರಿಕಾ ವರದಿಗಾರರಿಗೆ ವಿದೇಶಿ ಪತ್ರಕಾರ ಪ್ರಶ್ನೆ ಮಾಡ್ತಾನೆ, ಇಂತಹ ಜಾತ್ಯಾತೀತ ರಾಷ್ಟ್ರದ ರಾಷ್ಟ್ರಪತಿಯಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಸಮುದಾಯದ ಸಂಕೇತವಾದ ವಿಭೂತಿಯನ್ನು ಧರಿಸಿ ನೀವು ಕೂತ್ಕೊಳ್ಳೋದು ಸರಿಯಲ್ಲ ಅಂತ ಪ್ರಶ್ನೆ ಕೇಳ್ತಾನೆ ವಿದೇಶಿ ಪತ್ರಕಾರ ಕೇಳ್ತಾನೆ. ದೊಡ್ಡ ರಾಷ್ಟ್ರ, ಜಾತ್ಯಾತೀತ ರಾಷ್ಟ್ರ, ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಸಮುದಾಯದ ಸಂಕೇತ ಅವನಿಗೆ ಹಂಗೆ ಕಂಡಿದೆ ಅದು. ಆಗ ಒಂದು ಲಕ್ಷಣವಾದ ಉತ್ತರ ಕೊಟ್ಟಿದ್ದಾರೆ, ಅದನ್ನು ನನಗೆ ಹೇಳಿದ್ದಾರೆ ಅನೇಕ ಬಾರಿ. ಅವನು ಕೇಳಿದಾಗ ನಾವು ಉತ್ತರ ಏನು ಕೊಟ್ಟನಿ ಗೊತ್ತೇನು? ಬಹಳ ಸರಳ, ಈ ವಿಭೂತಿಯನ್ನು ಬಸಪ್ಪ ದಾನಪ್ಪ ಜತ್ತಿಯ ಹಣೆಗೆ ನಾನು ಹಚ್ಚುತ್ತಾ ಇಲ್ಲ, ನಾವು ನಮ್ಮ ಹಣೆಗೆ ಹಚ್ಚೋದ್ರಿ. ಸ್ವಲ್ಪ ನೀವು ಗಂಭೀರವಾಗಿ ತಗೋಬೇಕು, ಯಾಕಂದರೆ ತತ್ವಾಧಾರಿತವಾಗಿ ನಾನು ಮಾತನಾಡ್ತಾ ಇದ್ದೇನೆ. ಬಸಪ್ಪ ದಾನಪ್ಪ ಜತ್ತಿಯ ಹಣೆಗೆ ವಿಭೂತಿಯನ್ನು ಧರಿಸ್ತಾ ಇಲ್ಲ, ಅಥವಾ ಇವತ್ತು ರಾಷ್ಟ್ರಪತಿಯ ಸ್ಥಾನ ಗೌರವದಿಂದ ನಾನು ವಿಭೂತಿ ಧಾರಣೆ ಬಂದು ಮಾಡಿಕೊಂಡು ಇಲ್ಲಿ ಕೂತಿಲ್ಲ. ನನ್ನ ಒಳಗಿರ್ತಕ್ಕಂಥ ಶಿವನ ಹಣೆಗೆ ನಾನು ವಿಭೂತಿಯನ್ನು ಧರಿಸ್ತೇನೆ, ಆ ರಾಷ್ಟ್ರಪತಿ ಸ್ಥಾನ ಬಿಡ್ತೇನೆ. ಅಂಥ ಸಂದರ್ಭ ಬಂದರೆ ಸ್ಥಾನ ಬಿಟ್ಟೇನು, ಆದರೆ ವಿಭೂತಿಯನ್ನು ಬಿಡೋದಿಲ್ಲ. ಕಾರಣ ಇದೇ ಲಿಂಗಾಂಗ ಸಾಮರಸ್ಯ. ಅಂಗತತ್ವ ಲಿಂಗತತ್ವವಾದಾಗ ಲಿಂಗತತ್ವಕ್ಕೆ ನಾನು ವಿಭೂತಿಯನ್ನು ಧರಿಸ್ತಾ ಇರ್ತೇನೆ ಹೊರತು ಅಂಗತತ್ವಕ್ಕಲ್ಲ ಅನ್ನೋದನ್ನು ನಾವು ಕಲಿಬೇಕಾಗ್ತದೆ. ಅಂಗಭಾವದ ಗುಣಗಳನ್ನು ನೀನು ಸಂಪೂರ್ಣವಾಗಿ ಎಲ್ಲಿಯವರೆಗೆ ಕೈ ಬಿಡೋದಿಲ್ಲ, ಆ ಲಿಂಗಭಾವ ಜಾಗೃತನೇ ಆಗೋದಿಲ್ಲ, ಸಾಧ್ಯವೇ ಇಲ್ಲ. ಕಣ್ಣಿದ್ದು ಕುರುಡನ ಮಾಡಯ್ಯ ತಂದೆ ಯಾರಾದರೂ ವಚನ ಬರೀತಾರ? ನಮ್ಮಲ್ಲೇ ಒಂದ್ಸಲ ಚರ್ಚೆ ಆಗಿತ್ತು, ಅವ್ರ ಹೆಸರು ತಗೊಳ್ಳೋದಿಲ್ಲ. ಇದೇನ್ರಿ ವಚನ ಸಾಲಿಕೆ, ಹುಡುಗರ ಕಡೆ ಹಾಡಿಸ್ಬೇಡ್ರಿ ಇದನ್ನು. ನೋಡಿ ಎಷ್ಟು ಮೂರ್ಖತನ. ಕಣ್ಣಿದ್ದು ಕುರುಡನ ಮಾಡಯ್ಯ ತಂದೆ ಅಂದರೆ ದೃಷ್ಟಿಯನ್ನು ಲಿಂಗ ದೃಷ್ಟಿಯನ್ನಾಗಿ ಪರಿವರ್ತಿಸು, ನಿನ್ನ ಧ್ವನಿಯನ್ನು ಲಿಂಗ ಧ್ವನಿಯನ್ನಾಗಿಸು, ನಿನ್ನ ಸ್ಪರ್ಶವನ್ನು ಲಿಂಗ ಸ್ಪರ್ಶ ಮಾಡು. ಮಾಡಿದಾಗ ನಿನ್ನ ಬದುಕೇ ಪ್ರಸಾದ ಸ್ವರೂಪವಾಗುತ್ತೆ ಅನ್ನೋ ಮಾತನ್ನು ನಾವು ಅರ್ಥ ಮಾಡಿಕೊಳ್ಳದೆ ಹೊರಟೋಗ್ತೇವೆ. ಹೀಗೆ ನನ್ನ ತಂದೆಯ ಜೀವನದ ಉದ್ದಕ್ಕೂ ಕೂಡ ಅವರ ಆ ಲಿಂಗತತ್ವದ ಆಧಾರವೇ ಅವರನ್ನು ಅಲ್ಲಿ ಕರ್ಕೊಂಡೋಗಿದೆ ಹೊರತು ಇನ್ಯಾವುದೂ ಅಲ್ಲ, ಇನ್ಯಾವ್ಯಾವುದೂ ಅಲ್ಲ. ಅಥವಾ ಯಾರೂ ರಾಜಕಾರಣಿಗಳವರನ್ನು ಹಿಂದಿಂದ ದಬ್ಬಿಲ್ಲ. ಸಾಮಾನ್ಯನಾಗಿ ಜಮಖಂಡಿಯ ದಿವಾನನಾಗಿ, ಜಮಖಂಡಿಯ ದಿವಾನಗಿರಿಯಲ್ಲಿ ಇನ್ನೊಬ್ಬ ಮಂತ್ರಿಗೆ ಅವಕಾಶ ಇರ್ತದೆ, ಮುಖ್ಯಮಂತ್ರಿ ಒಬ್ಬ ಮಂತ್ರಿ ಒಬ್ಬ ಅಷ್ಟೇ. ಆಗಲೂ ತಮ್ಮ ಬಸವಣ್ಣನವರ ತತ್ವವನ್ನು ಅವರು ಸಾಧಿಸೇ ತೀರ್ತಾರೆ. ಒಬ್ಬ ನಿಮ್ನ ವರ್ಗದ ದಲಿತ ವರ್ಗದ ವ್ಯಕ್ತಿಯನ್ನು ಮಂತ್ರಿಯಾಗಿ ತಗೋತಾರೆ. ಆ ಅಲ್ಲಿರ್ತಕ್ಕಂಥ ಪಟವರ್ಧನ್ ಅಂತಕ್ಕಂತಹ ವೈದಿಕ ಸಂಪ್ರದಾಯದ ರಾಜನಿಗೆ ಬಹಳ ಮುಜುಗರ ಆಗ್ತದೆ. ಜತೀನಿ ಏನೋ ತಗೊಂಡಿಪ್ಪ, ಇಲ್ಲೇ ನಂಬುದು ರಾಜಮನೆತನದ ಊಟಿರ್ತಾವ, ಆವಾಗ ಅವರಿಗೆಲ್ಲ ಅವಕಾಶ ಇಲ್ಲಿ ಅಂತ ಹೇಳ್ತಾರೆ. ಜತ್ತಿಯವರ ಬುದ್ಧಿವಂತಿಕೆಯನ್ನು ಒಂದೇ ಒಂದು ಸಣ್ಣ ಉತ್ತರ ಕೊಟ್ಬಿಡ್ತಾರೆ ಅವ್ರಿಗೆ. ನಾನು ಬುದ್ಧಿವಂತಿಕೆ ಮಾಡಿದ್ದೇನೆ, ಅವನೇ ಮಂತ್ರಿ ಆಗೋದು, ಅದನ್ನು ನಾನು ಬದಲಾಯಿಸೋದಿಲ್ಲ. ಅದು ಬದಲಾಯಿಸು ಅಂದರೆ ನಾನು ಕೂಡ ಬಿಟ್ಟುಬಿಡ್ತೇನೆ ಅಂತ ಪಾರ್ಟಿಗೆ ಅವನಿಗೆ ಬರಬೇಡ ಅಂತ ನಾನು ಮೊದಲೇ ಹೇಳಿರ್ತೇನೆ, ನೀವು ಚಿಂತೆ ಮಾಡಬೇಡ್ರಿ ಅಂತ. ಏ ಹಂಗಾದರೆ ಸರಿ, ಇದು ಐಡಿಯಾ ಚೆನ್ನಾಗಿದೆ. ನೋಡ್ರಿ ಎಷ್ಟು ಸೂಕ್ಷ್ಮ. ಅವತ್ತಿನ ಒಂದು ರಾಜಮನೆತನದ ಔತಣದಲ್ಲಿಯೂ ಕೂಡ ಅವರಿಗೆ ಪ್ರವೇಶ ಇಲ್ಲದ ಹಾಗೆ ನೋಡ್ಕೊಳ್ತಾ ಇದ್ದರು. ಅದಕ್ಕಾಗಿ ಅವನ ಮಂತ್ರಿ ಪದವಿ ಕೊಡೋದಿಲ್ಲ ಅನ್ನೋವಾಗಲೂ ಕೂಡ ಜತ್ತಿಯವರು ಹಠ ಹಿಡಿದು ಅಲ್ಲಿ ಬ್ರಿಟಿಷ್ನವರು ಬಂದಾಗಲೂ ಕೂಡ ಗಾಂಧಿ ಟೋಪಿಗೆಯಲ್ಲಿ ಹೋಗ್ಕೂಡ್ದು ಅಂದಾಗಿಲ್ಲ, ನಾನು ಅದು ಇಲ್ಲದೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ ಅಂಥೇಳಿ ಹಠ ಮಾಡಿದ್ದು. ಕೋರ್ಟ್ನಲ್ಲಿ ಟೋಪಿ ಹಾಕ್ಕೊಂಡೇ ಹೋಗಿದ್ದು. ಅಲ್ಲಿಯೂ ವಿರೋಧ ಆಗ್ತದೆ ಅವರಿಗೆ, ಹೋಗಬೇಡಿ ಅಂಥೇಳಿ. ಆ ಪಟವರ್ಧನ್ ರಾಜಮನೆತನದ ಆ ಕಾರ್ಯಕ್ರಮಗಳಿಗೆ ಟೋಪಿಯ ಬಗ್ಗೆ ಅವರಿಗೆ ಬಹಳ ವೈರುಧ್ಯಗಳು ಬರ್ತವೆ. ಅವು ಯಾವುದನ್ನು ಲೆಕ್ಕಿಸದೆ ನೆತ್ತಿಯ ಮೇಲೆ ಗಾಂಧಿಯನ್ನು, ಹಣೆಯ ಮೇಲೆ ಬಸವಣ್ಣನನ್ನು ಹೊತ್ತಂಥ ಜತಿ ಎಂದೂ ಕೂಡ ತಮ್ಮ ನಿಲುವನ್ನು ಬದಲಾಯಿಸಲೇ ಇಲ್ಲ, ಎಂದೂ ಬದಲಾಯಿಸಲಿಲ್ಲ, ಎಂದೆಂದೂ ಕೂಡ ಬದಲಾಯಿಸದೆ
ಹಾಗಾದರೆ ಇವರ ಜೀವನದಲ್ಲಿ ಇಷ್ಟು ಧೈರ್ಯ ಎಲ್ಲಿಂದ ಬಂತು? ಸ್ವಾತಂತ್ರ್ಯಕ್ಕಿಂತ ಮೊದಲು ಒಮ್ಮೆ ಬರಗಾಲ, ಮೊದಲ ಬಿಜಾಪುರದ ಆವತ್ತಿನ ಪರಿಸ್ಥಿತಿ ಬರಗಾಲದ ನಿಮಗೆಲ್ಲ ಗೊತ್ತಾಯಿತು. 8 ವರ್ಷ ಮಳೆ ಆಗಿರೋದಿಲ್ಲ. ಇವ್ರದ್ದು ಬಿಜಾಪುರ ಜಿಲ್ಲೆಯ ಸಾವಳಗಿ ಗ್ರಾಮ. ಆ ಸಾವಳಗಿ ಗ್ರಾಮದಲ್ಲಿ ಬರಗಾಲ ಬರಗಾಲ ಬರಗಾಲ. ರಾಜನ ಕಡೆಯಿಂದ ಬಂದರು ಕುದುರೆ ಮೇಲೆ. ಅವರು ಬಂದು ಟ್ಯಾಕ್ಸ್ ಕಲೆಕ್ಷನ್ಗೆ ಬಂದರು. ಹಳ್ಳಿ ಜನ ಹೆದರ್ಕೊಂಬಿಟ್ರು ಅವ್ರನ್ನೆಲ್ಲ ನೋಡಿ. ಹಳ್ಳಿ ಜನ ಹೆದರ್ಕೊಂಡು ಬಾಗಿಲಾಕೊಂಡ್ರು ಇವ್ರಿಗೆ ಟ್ಯಾಕ್ಸ್ ಎಲ್ಲಿಂದ ಕೊಡೋದು ಅಂತ. ಆಗ ಈ ಬಡ ರೈತನ ಮಗನಾಗಿದ್ದಂತಹ ನಮ್ಮ ತಾತ ಏನು ಮಾಡ್ತಾಯಿದ್ರು, ಊರು ಹೊರಗೆ ಟೋಲ್ಗೇಟ್ ಇರ್ತೈತಲ್ರಿ, ಎತ್ತಿನ ಗಾಡಿ ಬಂದರೆ ಅದನ್ನು 8ನೇ 4ನೇ ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಅದರೊಳಗೆ ಎಷ್ಟೋ ಒಂದು ಕಮಿಷನ್ ಸಿಗ್ತತ್ತಂತ ಅದು ಇವರ ಬದುಕು. ಆವಾಗ ಇವರು ಧೈರ್ಯದಿಂದ ಆಚೆ ಬಂದು, ನೀನು ರಾಜನಿಗೆ ಹೋಗಿ ಹೇಳ್ಕೊ ಹೋಗು ಪಟವರ್ಧನ್ಗೆ, ನಮಗೆ ಬರಗಾಲ ಬಿದ್ದು ನಮ್ಮ ಹತ್ರ ಯಾರ ಹತ್ರನೂ ಏನೂ ಇಲ್ಲ, ಏನು ಮಾಡ್ಕೋತಾನೆ ಮಾಡ್ಕೊ ಹೋಗತ್ತೆ ಹೇಳು, ಟ್ಯಾಕ್ಸ್ ಕಟ್ಟಂಗಿಲ್ಲ ಅಂಥೇಳಿ ಸುಂಕ ಕಟ್ಟೋದಿಲ್ಲ ಅಂತ ವಾಪಸ್ ಕಳಿಸ್ತಾನೆ. ಆಗ ಅಲ್ಲಿಯ ಪಟವರ್ಧನ್ ಅವರು ಆ ಹುಡುಗನ ಯಾರಾದಾರು ಕರ್ಕೊಂಬಾ ಅಂತ, ನಾನು ನೋಡ್ಬೇಕು ಅವನು ಕರ್ಕೊಂಬಾ ಅಂಥೇಳಿ. ಆಗ ಇವರು ಹೋಗಿ ಧೈರ್ಯದಿಂದ ಪಟವರ್ಧನ್ ಮುಂದೆ ಹೇಳಿದಾಗ ಅವನಿಗೆ ಇವ್ರ ಬಗ್ಗೆ ವಿಶೇಷವಾದ ಗೌರವ ಬಂದು, ಅದು ಕೂಡ ಅವರು ಹೇಳೋದು ಅಂದರೆ ಸೌಜನ್ಯತೆಯಿಂದ ಮಾತಾಡಿದ್ದಾರೆ. ನೇರವಾಗಿ ಅವ್ರ ಹತ್ರ ಹೋಗಿ ಹೇಳಿದಾಗ ಮುಂದೆ ಅದೇ ಪಟವರ್ಧನ್ ಇವ್ರನ್ನ ಮುಖ್ಯಮಂತ್ರಿ ಮಾಡ್ತಾನೆ ಜಮಖಂಡಿದು. ಇದು ನಾವು ಬದುಕಿನಲ್ಲಿ ಅರ್ಥ ಮಾಡ್ಕೋಬೇಕಾದ ಅವಕಾಶಗಳು ಬಂದಾಗ ಅವಕಾಶಗಳನ್ನು ನಾವಾಗೆ ತಗೋಬೇಕು. ಅವು ಪ್ರಸಾದ ಸ್ವರೂಪದಲ್ಲಿ ಬರ್ತಾ ಇರ್ತವೆ. ಆ ಸಂದರ್ಭದಲ್ಲಿ ತಗೊಳ್ಕೊಳ್ಳದೆ ಹೋದರೆ ಬಹುಶಃ ನಾವು ಮೂರ್ಖದಾಗ್ತೇವೆ ಹೊರತು ಆ ಶಿವನ ಪ್ರಸಾದ ಎಲ್ಲರ ಮೇಲೂ ಒಂದೇ ಥರ ಬೆಳಕಿನಂತೆ ಬೀಳ್ತಾ ಇರ್ತದೆ. ಹೀಗೆ ಜತ್ತಿಯವರು ಬಸವ ಸಮಿತಿಯನ್ನು ಆರಂಭಿಸಿದ ಸಂದರ್ಭದಲ್ಲಿ ನಾನೇನು ಇದರಲ್ಲಿ ಒಂದು ಸ್ವಲ್ಪವೂ ಇನ್ವಾಲ್ವ್ಮೆಂಟ್ ಇರಲಿಲ್ಲ. ಬೆಂಗಳೂರಿನಲ್ಲಿ ಬಸವಣ್ಣನ ಮೂರ್ತಿಯನ್ನು ಸ್ಥಾಪಿಸಬೇಕು ಅಂತ ಚರ್ಚೆ ಆಗ್ತಿತ್ತು. ನನ್ನ ತಾಯಿ ಒಂದೇ ಸಮನೆ ಜಗಳ ತೆಗಿತಿದ್ಲು, ಏನ್ರಿ ಅಲ್ಲಿ ಆಯಿತು ಬಸವಣ್ಣನ ಮೂರ್ತಿ, ಇಲ್ಲೇ ಆಯಿತು, ಬೆಂಗಳೂರಾಗ ಇಲ್ಲ, ಪ್ರಮುಖ ಜಾಗ ಇದು ಬೆಂಗಳೂರಾಗಿಲ್ಲ ಅಂತ ಜಗಳ. ಆಗ ಇವರು ಫಿಲಾಸಫಿ ಹೇಳೋರು, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಮೂರ್ತಿ ಮಾಡೋದು ನಮ್ಮದು ಸಂಸ್ಕೃತಿ ಅಲ್ಲ ಅಂತ ಇವ್ರ ಕಥೆ. ನಿಮ್ಮದೆಲ್ಲ ಇಟ್ಕೋರಿ ನಿಮ್ಮದು, ಸಾಂಕೇತಿಕವಾಗಾದರೂ ಬೇಕು, ಬೆಂಗಳೂರು ದೊಡ್ಡ ಊರು ಐತಿ, ಬಸವಣ್ಣನ ಮೂರ್ತಿ ಬೇಕು ಅಂದಾಗ ನಾನು ಸುಮ್ಮನಿರಲಾರದೆ ಭಾಳ ಸ್ವಲ್ಪ ಗಂಭೀರವಾಗಿ ನಡೀತಾ ಇತ್ತು ಚರ್ಚೆ. ಅವನ್ನೇ ಸುಮ್ಮ ಬಿಡುವ, ಅವ್ರಿಗೆ ಹೇಳಬೇಡ ನಾನು ಮಾಡಿಸ್ತೀನಿ ಅಂದೆ. ಅಂದ ತಕ್ಷಣ ತಂದೆ ಹೇಳಿದ್ದು ಇಷ್ಟು ರಫ್ ಹಂಗೆ ಅಂದರು, ಹಿಂಗೆ ಮಾಡೋರನ್ನ ನಾ ಭಾಳ ನೋಡಿನಿ ಬಿಡು ಅಂದರು. ಅಲ್ಲ ಎಷ್ಟು ಅವರು ಸಹಜವಾಗಿ ಸರಳವಾಗಿ ಹಿಂಗೆ ಮಾಡೋರನ್ನ ಭಾಳ ನೋಡಿನಿ ಬಿಡು ಅಂದರು. ಏ ಇಲ್ಲೋ ನೀವು ಮಾಡೋದನ್ನು ಇವರು ಹಿಂಗೆ ಹೇಳ್ತಾರೆ ಇವರು ಅಂತ. ಬಹುಶಃ ಆಗ ಆಗಿದ್ದ ವ್ಯಕ್ತಿಗಳು ಪದಾಧಿಕಾರಿಗಳೆಲ್ಲ ಸೇರಿ ಒಂದು ಸಬ್ ಕಮಿಟಿ ಮಾಡಿ, ಸಬ್ ಕಮಿಟಿ ಅಧ್ಯಕ್ಷನನ್ನಾಗಿ ಮಾಡಿ ಆ ಬಸವನ ಮೂರ್ತಿಗೆ ಒಂದು ಸ್ಟ್ಯಾಚ್ಯೂ ಕಮಿಟಿ ಮಾಡಿ ನನಗೆ ಅಲ್ಲಿ ಸ್ಟ್ಯಾಚ್ಯೂ ಕಮಿಟಿ ಚೇರ್ಮನ್ ಮಾಡಿದ್ರು. ಶರಣರ ಭಾಷೆಯಲ್ಲಿ ಅನುಭವ ಮತ್ತು ಅನುಭಾವ, ಅನುಭವ ಮತ್ತು ಅನುಭಾವದ ಸಂಕೇತವಾಗಿದ್ದಂಥ ಅವರ ವ್ಯಕ್ತಿತ್ವ. ಈಗ ನೋಡಿ ಒಂದು ವಚನ ಹೇಳ್ತೇನೆ, ಅದರಲ್ಲಿ ಅನುಭವ ಹೇಗೆ ಬರ್ತದೆ ಅನುಭಾವ ಹೇಗೆ ಬರ್ತದೆ. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯಲ್ಲಿ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯನಿಲ್ಲ, ಇದು ಅನುಭವ. ಅರ್ಥ ಆಗ್ತಾ ಇದೆ ಎಲ್ರಿಗೂ. ಮನೆ ವಿಷಯವನ್ನು ಲೌಕಿಕ ಪ್ರಪಂಚವನ್ನು ತಗೊಂಡು ಅನುಭವವನ್ನು ಬಸವಣ್ಣನವರು ಮೊದಲಿನ 3 ಸಾಲುಗಳಲ್ಲಿ ಕಟ್ಕೊಡ್ತಾ ಇದ್ದಾರೆ. 2ನೇ ಸಾಲು ತನುವಿನೊಳಗೆ ಹುಸಿ ತುಂಬಿ ಬಂದರು ಅನುಭವಕ್ಕೆ. ಸೀದಾ ನೋಡಿ ಆ ಮನೆಯಿಂದ ಎಲ್ಲಿಗೆ ಬಂದರು? ಈ ಅರಿವಿನ ಮನೆಗೆ ಬಂದರು. ಬಸವಣ್ಣನವರ ಅಂತರಂಗವೇ ಅರಿವಿನ ಮನೆ. ಬಸವಣ್ಣನವರ ಅಂತರಂಗವೇ ಅರಿವಿನ ಮನೆ, ಬಹಿರಂಗವೇ ಮಹಾಮನೆ. ಇದನ್ನು ನಾವು ಶರಣ ಸಂಸ್ಕೃತಿಯ ವಿಶೇಷ ಪಾರಿಭಾಷಿಕ ಶಬ್ದಗಳನ್ನು ಅರ್ಥ ಮಾಡ್ಕೋಬೇಕು. ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಶರಣರ ಮಾತು ನೋಡಿ. ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಮನದೊಳಗೆ ಮನದೊಡೆಯ ನಿಲ್ಲ ಕೂಡಲ ಸಂಗಮ ದೇವ. ಈ ವಾಕ್ಯ ಎಷ್ಟು ಜನ ನಾವು ಗ್ರಹಿಸ್ತೇವೆ? ಈ ವಾಕ್ಯ ಒಂದನ್ನೇ ಗ್ರಹಿಸಿ ನೀವು, ಮನದೊಳಗೆ ಮನದೊಡೆಯ ನಿಲ್ಲ. ಇವತ್ತು ನಮ್ಮ ಜೀವನವನ್ನು ವಾಸ್ತವಿಕವಾಗಿ ನನ್ನ ಮನಸ್ಸಿನಲ್ಲಿ ಆ ಮನದೊಡೆಯ ಇದ್ದಾನೋ ಇಲ್ಲವೋ? ಹಾಗಾದರೆ ಆ ಮನದೊಡೆಯ ಅನ್ನೋದು ಏನು?
ಮನದೊಡೆಯಿಂದ ಸಾಕಾರ ಸ್ವರೂಪ ಬರೋದೇ ಇಲ್ಲ. ಇಲ್ಲಿ ನಮ್ಮ ಮತ್ತೆ ಬಸವಣ್ಣ ಜಗದಗಲ ಮುಗಿಲಗಲದಲ್ಲಿ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಲ್ಲಿ ಜೋಡಿಸ್ಕೊಳ್ಳಿ. ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಂಥ ಮಹಾ ಚೈತನ್ಯ ನನ್ನ ಒಳಗಿದೆ, ಮನದೊಳಗೆ ಮನೆಯೊಡೆಯನಾಗಿದ್ದಾನೆ. ಇದನ್ನು ನಾವು ಜೋಡಿಸ್ಕೊಂಡಾಗ ಮನದೊಳಗೆ ಮನದೊಡೆಯ ಇಲ್ಲ ಕೂಡಲ ಸಂಗಮ ದೇವ ಅನ್ನೋ ಮಾತು ಎಷ್ಟು ನಮಗೆ ಅನ್ವಯವಾಗ್ತದೆ ಅಂದರೆ ಆ ಮನದೊಳಗೆ ಮನದೊಡೆಯನಿದ್ದಾನೆ. ಅದನ್ನೇ ಅಲ್ಲಮ ಪ್ರಭುಗಳು ಅವರ ಅದ್ಭುತವಾದ ಕನ್ನಡದಲ್ಲಿ ಗುಹೇಶ್ವರ ಲಿಂಗಕ್ಕೆ ವಿಳಾಸವಾದೆಯಲ್ಲ ಸಂಗನ ಬಸವಣ್ಣ. ನನಗಂತೂ ಆ ವಾಕ್ಯವೇ ರೋಮಾಂಚನ ಮಾಡುತ್ತದೆ. ಗುಹೇಶ್ವರ ಲಿಂಗಕ್ಕೆ ಅಂದರೆ ಮನಸ್ಸಿನಲ್ಲಿ ಮನೆಯೊಡೆಯನ್ನು ತೋರಿಸ್ಕೊಟ್ಟೆ ಬಸವಣ್ಣ. ನಾವೆಲ್ಲೋ ದೇವ್ರ ಗುಡಿಯಾಗ ಹೋಗಿ ನಾವು ಒಡೆಯನನ್ನು ಹುಡುಕ್ತಾ ಇದ್ವಿ, ಫೋಟೋಗಳು ಊದಿನ ಕಡ್ಡಿ ಬೆಳಗ್ತಾ ಇದ್ದೀವಿ, ಜಾಂಗಟಗಳನ್ನು ಹೊಡಿತಾ ಇದ್ದೀವಿ, ಅಲ್ಲಿ ಒಳಗೆ ಕೂತಿದ್ದಾನೆ ಮನದೊಡೆಯ ಒಳಗೆ ಇದ್ದಾನೆ, ಎಲ್ಲೂ ಇಲ್ಲ, ನಿನ್ನ ಮನಸ್ಸಿನಲ್ಲಿ ಇದ್ದಾನೆ. ಮನಸ್ಸು ನಾನು ಅನ್ನತಕ್ಕಂತಹ ಒಡೆಯ ಒಳಗೆ ಸೇರಿಕೊಂಡ್ರೆ ಲೋಕಾನುಭವ. ಮನದ ಒಡೆಯ ಪ್ರಜ್ಞಾಪೂರ್ವಕವಾಗಿ ಎಚ್ಚರವಾದರೆ ಅವನೇ ಮನದೊಡೆಯ. ನಾನು ಅನ್ನತಕ್ಕಂಥ ಭಾವ ಬಂದಾಗ ನಾನು ಲೋಕಾನುಭವದ ಬದುಕಿನಲ್ಲಿ ನಾನು ಬದುಕ್ತೇನೆ. ಅದೇ ನಾನು ಒಳಗಿರ್ತಕ್ಕಂತಹ ಆ ಮನದೊಡೆಯನನ್ನು ಜಾಗೃತ ಮಾಡಿಕೊಂಡ್ರೆ ನನ್ನ ಬದುಕು ಶಿವಮಯವಾಗ್ತದೆ ಅನ್ನೋ ತತ್ವವನ್ನು ಜತಿಯವರು ನಿರಂತರವಾಗಿ ಆ ಸಾಕ್ಷಿ ಪ್ರಜ್ಞೆಯಲ್ಲಿ ಬದುಕಿದಂಥ ವ್ಯಕ್ತಿ. ನಾನು ಅನೇಕ ಬಾರಿ ಈ ಮಾತನ್ನು ಎಲ್ಲ ಕಡೆ ಅವಕಾಶ ಸಿಕ್ಕಾಗ ಹೇಳ್ತಾನೆ ಇರ್ತೇನೆ. ಅಂದು ಬಸವಣ್ಣನವರು ಬಿಜ್ಜಳನ ಆಸ್ಥಾನದಲ್ಲಿ ಬಹುಶಃ ರಾಜಪ್ರಭುತ್ವದ ಅಡಿಯಲ್ಲಿ ಬೆಳೆದು ಬಂದಂಥ ವ್ಯಕ್ತಿ. ರಾಜಪ್ರಭುತ್ವ ಅದರಿಂದ ನಿಮ್ಗೆ ಅರ್ಥ ಆಗ್ತಾ ಇದೆ. ರಾಜ ಒಂದು ಆರ್ಡರ್ ಮಾಡ್ತಾನೆ, ಎಲ್ಲರೂ ಅದನ್ನು ಅವನು ಶಿರಚ್ಛೇದನ ಅಂದರೆ ಶಿರಚ್ಛೇದನ ಅಷ್ಟೇ. ಕಣ್ಣು ಕಿತ್ತಾಕು ಅಂದರೆ ಕಣ್ಣು ಕಿತ್ತಾಕು, ಆನೆ ಕಾಲಿಗೆ ಎಳಸು ಅಂದರೆ ಆನೆ ಕಾಲಿಗೆ ಎಳಸು, ಮುಂದೆ ಇಲ್ಲ ಅಲ್ಲಿ. ಅದಕ್ಕೆ ರಾಜಪ್ರಭುತ್ವ ಅಂತಾರೆ. ಅಲ್ಲಿಯೂ ಕೂಡ ಬಸವಣ್ಣವರ ಮತ್ತೊಂದು ವಚನ ನೆನೆಸ್ಕೊಳ್ಳಿ ನೀವು. ಊರ ಮುಂದೆ ಹಾಲ ಹಳ್ಳ ಹರಿಯುತ್ತಿರಲು ಬಿಂಜ ಬಿಜ್ಜಳನ ಭಂಡಾರ ವೆನಗೆ ಕೈಯ. ಎಂಥ ವಾಕ್ಯ ರೀ ಅದು. ಅದನ್ನು ಅನಲೈಸ್ ಮಾಡಿ ಮನನ ಮಾಡಿ ವಚನದ ಸಾಲನ್ನು ಇಡೀ ವಚನ ಹೇಳಿ ಬಾಯ್ಪಾಠ ಮಾಡೋದು ಮುಖ್ಯ ಅಲ್ಲ, ಹಾಡೋದು ಮುಖ್ಯ ಅಲ್ಲ. ಬಿಜ್ಜಳನ ಭಂಡಾರ ವೆನಗೆ ಕೈಯ. ಹೀಗೆ ನಾವು ನಿರಂತರವಾಗಿ ಆ ರಾಜಪ್ರಭುತ್ವದಿಂದ ನಮ್ಮ ಅಂಬೇಡ್ಕರ್ ಅವರು ಮಹಾತ್ಮ ಗಾಂಧಿಯವರು ಬಂದಮೇಲೆ ಇದಕ್ಕೊಂದು ಪ್ರಜಾಪ್ರಭುತ್ವದ ಚೌಕಟ್ಟು ಬಂತು. ಆ ರಾಜಪ್ರಭುತ್ವದಿಂದ ಉಸಿರುಗಟ್ಟಿದ ವಾತಾವರಣದಿಂದ ಹೊರಬಂದು ನಾವು ಪ್ರಜಾಪ್ರಭುತ್ವಕ್ಕಾದ್ವಿ. ಆದರೆ ಇವತ್ತು ಪ್ರಜಾಪ್ರಭುತ್ವವೇ ಮತ್ತೆ ಉಸಿರುಗಟ್ತಾ ಇದೆ. ಆಗ್ತಾ ಇದೆಯೋ ಇಲ್ವೋ? ಯಾರಾದರೂ ಇಲ್ಲ ನೀ ನೋಡೋಣ. ಪ್ರಜಾಪ್ರಭುತ್ವವೇ ಉಸಿರುಗಟ್ತಾ ಇದೆ. ಒಬ್ಬ ವ್ಯಕ್ತಿ ಎಲೆಕ್ಷನ್ನಲ್ಲಿ ನಿಂತು ಸಾಮಾನ್ಯ, ಈಗ ಉದಾಹರಣೆಗೆ ನಾನೇ ಎಲೆಕ್ಷನ್ನಲ್ಲಿ ನಿಂತ್ಕೊಂಡೆ ಅಂತ ತಿಳ್ಕೊಳ್ಳಿ ತಪ್ಪಾಗಿ, ಎಷ್ಟು ಓಟ್ ಹಾಕ್ತಾರೆ? ಒಂದು 10-20 ಓಟ್ ಬರ್ಬೋದು, ಹೊರತಾಗಿ ಓಟ್ ಗೀಟ್ ಬರಂಗಿಲ್ಲ. ಯಾಕಂದ್ರೆ ನಮ್ಮ ಕಿಸೆದಾಗ ಕೋರ್ಟ್ನಾಗ ಕೋರ್ಟ್ ಇಲ್ಲ. ಎಂಥ ದುರಂತ ನೋಡಿ ಇದು. ಹಾಗಾದರೆ ಬಸವಣ್ಣನವರು ಏನನ್ನು ಅಪೇಕ್ಷಿಸಿದ್ರು? ಪ್ರಜಾಪ್ರಭುತ್ವವನ್ನೇ, ಇವತ್ತಿನ ಪ್ರಜಾಪ್ರಭುತ್ವವನ್ನೇ. ನಾನು ಬಹಳ ಯೋಚನೆ ಮಾಡ್ತಾ ಇರ್ತೀನಿ, ಅಲ್ಲ ಅದು ಅನುಭವ ಮಂಟಪ ಪ್ರಜಾಪ್ರಭುತ್ವದ ಮೊದಲ ಸಂಸತ್ ಭವನ ಎಲ್ಲ ಹೇಳ್ತೀವಿ, ಆದರೆ ಅಲ್ಲಿ ಇಂತಹ ಪ್ರಜಾಪ್ರಭುತ್ವವನ್ನು ಹೇಳ್ಕೊಟ್ರ ಬಸವಣ್ಣವರು? ಇಂತಹ ಪ್ರಜಾಪ್ರಭುತ್ವದ ಚರ್ಚೆ ಮಾಡಿದ್ರ? ಇಟ್ ಈಸ್ ನಾಟ್ ಡೆಮೋಕ್ರಸಿ, ಇಟ್ ಈಸ್ ಅ ಮೊಬಾಕ್ರಸಿ. ಇವತ್ತು ನಡೀತಾ ಇರೋದು ನಥಿಂಗ್ ಬಟ್ ಎ ಮೊಬಾಕ್ರಸಿ. ಒಂದು ಅಂಕಿಗಾಗಿ ಇಷ್ಟು ಗುದ್ದಾಟ. ಆಗ ನನಗೆ ಬಸವಣ್ಣ ಕಣ್ಣು ಮುಂದೆ ಬರೋದು, ಬಹುಶಃ ಬಸವಣ್ಣನವರು ಆ ರಾಜಪ್ರಭುತ್ವವನ್ನು ಅಪೇಕ್ಷೆ ಪಟ್ಟಿಲ್ಲ, ಪ್ರಜಾಪ್ರಭುತ್ವವನ್ನು ಅಪೇಕ್ಷೆ ಪಟ್ಟಿಲ್ಲ, ಅವರು ಪ್ರಜ್ಞಾಪ್ರಭುತ್ವವನ್ನು ಅಪೇಕ್ಷೆ ಪಟ್ಟಿದ್ದಾರೆ ಅನ್ನೋದು ಯಾರೂ ಮರಿಬೇಡಿ. ಪ್ರಜ್ಞಾಪ್ರಭುತ್ವ, ಪ್ರಜ್ಞಾಪ್ರಭುತ್ವ ಅಂದರೆ ಮನದೊಳಗೆ ಮನದೊಡೆಯನಿದ್ದಾನು ಇಲ್ಲವೋ, ಮನದೊಳಗೆ ಮನದೊಡೆಯನಿದ್ದ ಅಂದರೆ ನಿನ್ನ ಪ್ರಜ್ಞೆ ಜಾಗೃತವಾಗ್ತದೆ. ಆಗ ನೀನು ಅಂಗವಾಗಿರೋದಿಲ್ಲ, ನಾನೇ ಲಿಂಗವಾಗಿರ್ತೇನೆ ಅಂತಕ್ಕಂಥ ಅದ್ಭುತವಾದ ಸಿದ್ಧಾಂತವನ್ನು ಶರಣರು ಕೊಟ್ಟಿದ್ದಾರೆ. ಆ ಪ್ರಜ್ಞಾಪ್ರಭುತ್ವದಲ್ಲಿ ಬಾಳಿ ಬದುಕುವ ಪ್ರಯತ್ನವನ್ನು ನಿರಂತರವಾಗಿ ಬದುಕಿನುದ್ದಕ್ಕೂ ಮಾಡಿದ ಜತಿಯವರು ಎಂದೂ ಆ ಬಸವಣ್ಣನವರನ್ನು ಮರೀಲಿಲ್ಲ. ಶರಣು, ಶರಣಾರ್ಥಿ.
ಬಸವಲಿಂಗಾಯ ನಮಃ.